Okay, students, today class microbes used as a biofertilizers concept we are discussing. Okay, you already know biofertilizers means biofertilizers, bio fertilizer, bio means what? Living organism. But here which one is used as a fertilizer? Here microbes. So microbes which enrich the soil or microbes which increase the fertility of this soil, we can call bio fertilizers. But in this bio fertilizers, so same bio fertilizers, by using of bio fertilizers also we are increasing the fertility of this soil, means it is also one of the step in the organic farming anta helbodu, correct? Organic farming, did you hear that one, organic farming? Yes, organic farming andrinda the cultivation of the plants without using of pesticides and without using of any chemical fertilizers also, we are cultivating the plants, is called organic farming. Understood? Nowadays mainly the educated farmers are diverting to this organic farming. Nowadays people also getting the awareness about the chemical food and organic food. But organic food little cost, correct? Little some more cost. But some of the people they are suggesting that one, okay na, if it is a little cost also, but it is giving that one the good health and there is no side effects by taking that one, the which food? Organic food. Mathi organic food ni produce maadbekandre, okay, so one and only one method we have to follow, that is called organic farming. Mathi organic farming nalli first, if you want to cultivate the plants or if you are get the good yield, if you want to get the good yield from the product, from the crop plants, means first of all fertility of the soil should be increased, correct? Wrong. Fertility of the soil should be increased. That's why our fertility soil increase maadbekandre we are using the natural fertilizers, means compost we are using, along with the compost some other microbes also using. But in these microbes, these are the three different type of the microbes are there. Let us, we have to discuss cyanobacteria. Come on, the cyanobacteria only three cyanobacteria is there: nostra, cannabina and oscillatoria. Ivella, this is also called cyanobacteria. Give one more name in the blue green algae and the karitra blue green algae, confuse avabardu, okay na? ಮತ್ತೆ ಈ ಬ್ಲೂ ಗ್ರೀನ್ ಆಲ್ಗೆ ಆರ್ ಸೈನೋಬ್ಯಾಕ್ಟೀರಿಯಾ, ಓಕೆ. ಬಟ್ ಇದರಲ್ಲಿ ಮೇನ್ಲಿರಾ ಈ ಸೈನೋಬ್ಯಾಕ್ಟೀರಿಯಾ ಆಲ್ ಆರ್ ಯೂಸ್ಡ್ ಇನ್ ರೈಸ್ ಫೀಲ್ಡ್ಸ್. ದೇ ಆರ್ ಕಂಪ್ಲೀಟ್ಲಿ ಯೂಸ್ಡ್ ಇನ್ ದ ರೈಸ್ ಫೀಲ್ಡ್ಸ್. ರೈಸ್ ಫೀಲ್ಡ್ಸ್ನಲ್ಲಿ ದೇ ಆರ್ ಕಂಪ್ಲೀಟ್ಲಿ ಯೂಸಿಂಗ್, ಓಕೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್, ನಾಸ್ಟಾಕ್ ಆಗ್ಬೋದು, ಅನಬಿನ ಆಗ್ಬೋದು, ಅಸಟೋರಿ ಆಗ್ಬೋದು, ಓಕೆ. ಸೊ ವಾಟ್ ಈಸ್ ಅ ಮೇಜರ್ ಫಂಕ್ಷನ್ ಅಂದರೆ ದೇ ಆರ್ ಹೆಲ್ಪ್ಫುಲ್ ಫಾರ್ ವಿಚ್ ಫಿಕ್ಸೇಷನ್? ನೈಟ್ರೋಜನ್ ಫಿಕ್ಸೇಷನ್. ನೈಟ್ರೋಜನ್ ಫಿಕ್ಸೇಷನ್ ಅಂಡ್ ವಿತೌಟ್ ಸಿಂಬಯಾಸಿಸಾ, ಓನ್ಲಿ ಬೈ ಸಿಂಬಯಾಸಿಸಾ, ವಿತೌಟ್ ಸಿಂಬಯಾಸಿಸ್ ಅಂದರೆ ದಟ್ ಈಸ್ ಕಾಲ್ ಫ್ರೀ ಲಿವಿಂಗ್. ವೆರಿ ವೆರಿ ಇಂಪಾರ್ಟೆಂಟ್, ಫ್ರೀ ಲಿವಿಂಗ್ ನೈಟ್ರೋಜನ್ ಫಿಕ್ಸರ್ಸ್. ಫ್ರೀ ಲಿವಿಂಗ್ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಅಂದ ತಕ್ಷಣ ಈ ಮೂರು ನೆನ್ಪಿಟ್ಕೋಬೇಕು, ನಾಸ್ಟಾಕ್, ಅನಬಿನಾ ಅಂಡ್ ಅಸಿಲಟೋರಿಯಾ, ಓಕೆ. ದೇ ಆರ್ ಲಿವಿಂಗ್ ಇನ್ ದ ವಾಟರ್. ಅದಕ್ಕೆ ನವಡೇಸ್ ಏನು ಮಾಡ್ತಿದ್ರು ಅಂದರೆ, ಓಕೆ, ರೈಸ್ ಫೀಲ್ಡ್ಸ್ನಲ್ಲಿ ಕಂಪಲ್ಸರಿ ವಾಟರ್ ಇರಲೇಬೇಕು, ಕರೆಕ್ಟಾ? ಮತ್ತು ಆ ವಾಟರ್ನಲ್ಲಿ ಈ ಆಲ್ಗೆ ನಾವು ಕಲ್ಟಿವೇಟ್ ಮಾಡಿದಂದ್ರೆ ಏನಾಗುತ್ತೆ? ಎಸ್, ಈ ಆಲ್ಗೆ ದೇ ವಿಲ್ ಫಿಕ್ಸ್ ದ ಅಟ್ಮಾಸ್ಫಿರಿಕ್ ನೈಟ್ರೋಜನ್, ದೇ ವಿಲ್ ಫಿಕ್ಸ್ ದ ಅಟ್ಮಾಸ್ಫಿರಿಕ್ ನೈಟ್ರೋಜನ್ ಆ್ಯಂಡ್ ಫೈನಲಿ ದೇ ವಿಲ್ ಗಿವ್ ಟು ದ ರೈಸ್ ಪ್ಲಾಂಟ್. ರೈಸ್ ಪ್ಲಾಂಟ್ಗೂ ಕೊಡ್ತಾರೆ. ಅವಾಗ ಅಗೇನ್ ವಿ ಹ್ಯಾವ್ ಟು ಗಿವ್ ದಟ್ ಒನ್ ದ ನೈಟ್ರೋಜನ್ ಫರ್ಟಿಲೈಸರ್ಸ್ ಟು ದ ರೈಸ್ ಪ್ಲಾಂಟ್. ನೋ, ಜನರಲಿ ಏನೋ ಅಗ್ರಿಕಲ್ಚರ್ ಬೇಸ್ಡ್ ಫ್ಯಾಮಿಲಿ ಗೊತ್ತು, ಎಸ್, ಯೂರಿಯಾ ವಿ ಆರ್ ಗಿವಿಂಗ್, ಯೂರಿಯಾನಲ್ಲಿ ನೈಟ್ರೋಜನ್ ಇಸ್ ದೇರಾ, ಕರೆಕ್ಟಾ? ವೆನ್ ಯು ಆರ್ ಗಿವಿಂಗ್ ದ ಯೂರಿಯಾ ಮೀನ್ಸ್ ವಾಟ್? ಪ್ಲಾಂಟ್ಸ್ ಆರ್ ಗೆಟಿಂಗ್ ದ ನೈಟ್ರೋಜನ್, ಕರೆಕ್ಟ್ ರಾಂಗ್? ಬಟ್ ಯೂರಿಯಾ ಕೊಡೋಕ್ಕೆ ಬೇಕಾಗಿದೆಯಾ? ಇಫ್ ಯು ಆರ್ ಯೂಸಿಂಗ್ ದಿಸ್ ವಾನ್, ವಿ ಆರ್ ಕಲ್ಟಿವೇಟಿಂಗ್ ದ ನಾಸ್ಟಾ, ಕನಬಿನಾ ಅಂಡ್ ಅಸಿಲಟೋರಿಯಾ, ಇಫ್ ಯು ಆರ್ ಕಲ್ಟಿವೇಟಿಂಗ್ ಇನ್ ದ ರೈಸ್ ಫೀಲ್ಡ್ಸ್, ಎನಿ ಅಗೈನ್ ವಿ ಹ್ಯಾವ್ ಟು ಗಿವ್ ದಟ್ ಒನ್ ದ ಯೂರಿಯಾ ಟೈಪ್ ಆಫ್ ಫರ್ಟಿಲೈಸರ್ಸ್ ಟು ದ ಪ್ಲಾಂಟ್. ನೋ, ದಟ್ಸ್ ವೈ ಇಟ್ ಈಸ್ ಅ ವೆರಿ ವೆರಿ ಇಂಪಾರ್ಟೆಂಟ್, ಓಕೆನಾ? ಸೊ ನೈಟ್ರೋಜನ್ ಫಿಕ್ಸಿಂಗ್ಗೋಸ್ಕರ, ನೈಟ್ರೋಜನ್ ಫಿಕ್ಸಿಂಗ್, ಬಟ್ ಈ ನೈಟ್ರೋಜನ್ ಫಿಕ್ಸೇಷನ್ ಇಟ್ ಈಸ್ ಅಕ್ರಿನ್ ಎ ಸೈಕಲ್ ಟೈಪ್ ಇರುತ್ತಪ್ಪ. ನೈಟ್ರೋಜನ್ ಸೈಕಲ್ ಬಗ್ಗೆ ಫಸ್ಟ್ ಇಯರ್ನಲ್ಲಿ ಬಂದಿದೆ ಬಾಟ್ನಿ ಪಾಟ್ನಲ್ಲಿ, ನೆನಪಿದೆ ತಾನೇ? ಓಕೆ, ಸೊ ಈ ನೈಟ್ರೋಜನ್ ಸೈಕಲ್ನಲ್ಲಿ ನೈಟ್ರೋಜನ್ ಫಿಕ್ಸೇಷನ್ ಇಸ್ ದೇರ್. ಕ್ಯಾನ್ ಯು ಸ್ಪೀಕ್ ಔಟ್ ವಾಟ್ ಇಸ್ ದ ಮೀನಿಂಗ್ ಆಫ್ ನೈಟ್ರೋಜನ್ ಫಿಕ್ಸೇಷನ್? ನೈಟ್ರೋಜನ್ ಫಿಕ್ಸೇಷನ್ ಮೀನಿಂಗ್ ಏನು? ಎಸ್, ದ ಕನ್ವರ್ಷನ್ ಆಫ್, ಓಕೆನಾ? ನೈಟ್ರೋಜನ್ ಫಿಕ್ಸೇಷನ್ ಅಂದರೆ ಕನ್ವರ್ಷನ್ ಆಫ್ ಅಟ್ಮಾಸ್ಫಿರಿಕ್ ನೈಟ್ರೋಜನ್, ಅಟ್ಮಾಸ್ಫಿರಿಕ್ ನೈಟ್ರೋಜನ್ ಇನ್ ಟು ಅಮೋನಿಯಾ ಈಸ್ ಕಾಲ್ಡ್ ನೈಟ್ರೋಜನ್ ಫಿಕ್ಸೇಷನ್ ಅಂತ ಕರಿತೀರ. The conversion of atmospheric nitrogen to ammonia. Okay? But only this nostra, cannabina, oscillatoria and this bacteria only, why that one only fix atmospheric nitrogen? Why not remaining bacteria? What is the reason?
ವೈ ನಾಟ್ ಪ್ಲಾನ್ಸ್ ಆಲ್ಸೋ, ಪ್ಲಾನ್ಸ್ ಆಲ್ಸೋ ಡೈರೆಕ್ಟ್ ಕ್ಯಾಪ್ಚರ್ ಮಾಡ್ಬೋದಲ್ಲ. ಹಿಂಗ ಹಿಂಗ ಸ್ವಲ್ಪ ರೀಸನ್ ಬೇಕು. ಹೆಟ್ರೋಸಿಸ್ಟ್ ಕರೆಕ್ಟ್, ಹಿಂಗ ಯಾವ ಎನ್ಝೈಮ್ ಇರಲ್ಲ, ವಿಚ್ ಎನ್ಝೈಮ್ ಈಸ್ ಆಬ್ಸೆಂಟ್ ಇನ್ ದ ಪ್ಲಾನ್ಸ್, ದಟ್ಸ್ ವೈ ದೇ ಕೆನಾಟ್ ಫಿಕ್ಸ್ ಅಟ್ಮಾಸ್ಫಿರಿಕ್ ನೈಟ್ರೋಜನ್. ಒನ್ ಆಫ್ ದಿ ಎನ್ಝೈಮ್ ಈಸ್ ಪ್ರೆಸೆಂಟಾ, ಆ ಹೆಟ್ರೋಸಿಸ್ಟ್ ಅಂತ ಹೇಳಿದ್ರಲ್ಲ, ಹೆಟ್ರೋಸಿಸ್ಟ್ನಲ್ಲಿ ಒನ್ ಆಫ್ ದಿ ಎನ್ಝೈಮ್ ಈಸ್ ದೇರ್. ಆ ಎನ್ಝೈಮ್ ಈಸ್ ನೆಸೆಸರಿ ಫಾರ್ ಫಿಕ್ಸೇಷನ್ ಆಫ್ ನೈಟ್ರೋಜನ್. ಕೆನ್ ಯು ಸ್ಪೀಕ್ ಔಟ್ ವಾಟ್ ದ ನೇಮ್ ಆಫ್ ದಿ ಎನ್ಝೈಮ್? ರೈಡು ಹೇಳಬೇಕು, ಓಕೆನಾ? ಸೊ ಯು ಡೋಂಟ್ ನೋ, ವರ್ಣಾಳು ಉದಯಾಳು ಯಾರು ಹೇಳ್ತಾ ಇಲ್ಲ, ಓಕೆನಾ? ವಾಟ್ ಇಸ್ ದಟ್? ನೈಟ್ರೋಜಿನೇಸ್ ಎನ್ಝೈಮ್, ವೆರಿ ವೆರಿ ಇಂಪಾರ್ಟೆಂಟ್ ಮೈ ಡಿಯರ್ ಸ್ಟೂಡೆಂಟ್ಸ್. ನೈಟ್ರೋಜಿನೇಸ್ ನೈಟ್ರೋಜಿನೇಸ್ ಎನ್ಝೈಮ್, ಏಕೆಂದರೆ ನೈಟ್ರೋಜಿನೇಸ್ ಎನ್ಝೈಮ್ ಈಸ್ ವೆರಿ ಹೆಲ್ಪ್ಫುಲ್ ಫಾರ್ ಕನ್ವರ್ಷನ್ ಆಫ್ ನೈಟ್ರೋಜನ್ ಟು ಅಮೋನಿಯಾ. ನೈಟ್ರೋಜನ್ ಅಮೋನಿಯಾಗೆ ಕನ್ವರ್ಟ್ ಆಗಬೇಕಂದ್ರೆ ನೈಟ್ರೋಜಿನೇಸ್ ಎನ್ಝೈಮ್ ಬೇಕಾ? ಗೊತ್ತಲ್ಲ, ನೈಟ್ರೋಜಿನೇಸ್ ಎನ್ಝೈಮ್ ಇಟ್ ಈಸ್ ಮೇಡ್ ಅಪ್ ಆಫ್ ಟೂ ಎಲಿಮೆಂಟ್ಸ್ ಆರ್ ದೇರ್ ಇನ್ ದ ನೈಟ್ರೋಜಿನೇಸ್. ಡಿ ನೋ ದಟ್ ಈಸ್ ಕಾಲ್ ಐರನ್ ಅಂಡ್ ಮಾಲಿಬ್ಡಿನಮ್. ಸೊ ಮಾಲಿಬ್ಡಿನಮ್ ಈಸ್ ದ ಒನ್ ಆಫ್ ದಿ ಎಲಿಮೆಂಟ್ ಈಸ್ ಪ್ರೆಸೆಂಟ್ ಇನ್ ದ ನೈಟ್ರೋಜಿನೇಸ್. ನೋಡಿ, ಒಂದಕ್ಕೆ ಒಂದು ಲಿಂಕ್ಡ್ ಕಾನ್ಸೆಪ್ಟ್ಸ್ ಇವೆಲ್ಲ. ಅಂಡರ್ಸ್ಟುಡ್? ಓಕೆ, ಸೊ ಅಸಿಲಟೋರಿಯಾ ಇವೆಲ್ಲ ಫ್ರೀ ಲಿವಿಂಗ್ ನೈಟ್ರೋಜನ್ ಫಿಕ್ಸರ್ಸ್ ಅಂತ ಹೇಳ್ಬೋದು. ಬಟ್ ನಾಸ್ಟಾಕ್ ಅಂಡ್ ಅನಬಿನಾ ಬೈ ಸಿಂಬಯಾಸ್ಟಿಕ್ ಆಲ್ಸೋ ದೇ ಕ್ಯಾನ್ ಫಿಕ್ಸ್ ಅಟ್ಮಾಸ್ಫಿರಿಕ್ ನೈಟ್ರೋಜನ್. ಓಕೆ, ಇಫ್ ದೇ ಆರ್ ನ್ಯಾಚುರಲಿ ಫ್ರೀ ಲಿವಿಂಗ್ ಇನ್ ದ ಸಾಯಿಲ್, ಫ್ರೀ ಲಿವಿಂಗ್ ಇನ್ ದ ವಾಟರ್ ಆಲ್ಸೋ ದೇ ಕ್ಯಾನ್ ಫಿಕ್ಸ್ ಅಟ್ಮಾಸ್ಫಿರಿಕ್ ನೈಟ್ರೋಜನ್. ಸಮಟೈಮ್ಸ್ ಈ ನಾಸ್ಟಾಕ್ ಅಂಡ್ ಅನಬಿನಾ ಆಲ್ಸೋ ಪ್ರೆಸೆಂಟ್ ಇನ್ ನಾಸ್ಟಾಕ್ ಅಂಡ್ ಅನಬಿನಾ ಸಿಂಬಯಾಟಿಕಲ್ಲಿ ಆಲ್ಸೋ ದೇ ಕ್ಯಾನ್ ಬೈ ಸಿಂಬಯಾಟಿಕಲ್ಲಿ ಪ್ರೆಸೆಂಟ್ ಇನ್ ವೇರ್ ಇಟ್ ಈಸ್ ಪ್ರೆಸೆಂಟ್, ಇಟ್ ಈಸ್ ಪ್ರೆಸೆಂಟ್ ಇನ್ ಸೈಕಸ್ ಪ್ಲಾಂಟ್. ಸೈಕಸ್ ಪ್ಲಾಂಟ್ನಲ್ಲಿ ಇದಿರುತ್ತೆ, ಪ್ಲಸ್ ಒನ್ ಮೋರ್ ಪ್ಲಾಂಟ್ ಆಲ್ಸೋ ದಿ ದಟ್ ಈಸ್ ಕಾಲ್ ಅಜೊಲ್ಲಾ. ವೆರಿ ವೆರಿ ಇಂಪಾರ್ಟೆಂಟ್ ಅಜೊಲ್ಲಾ. ಓಕೆ, ಇವೆಲ್ಲ ಲಿಂಕ್ಡ್ ಕಾನ್ಸೆಪ್ಟ್, ಇವೆಲ್ಲ ಎಕ್ಸ್ಟ್ರಾ ಪಾಯಿಂಟ್ಸ್. ಬಟ್ ಫಸ್ಟ್ ಇಯರ್ನಲ್ಲಿ ಇದೆ ಪಾಯಿಂಟ್ಸೇ, ಬಟ್ ಕಾನ್ಸೆಪ್ಟ್ ಬಂದಿದೆ, ಅದಕ್ಕೆ ನಾನು ಎಕ್ಸ್ಟ್ರಾ ಪಾಯಿಂಟ್ಸ್ ಹೇಳ್ಕೊಡ್ತಾ ಇದ್ದೀನಿ, ಚೆನ್ನಾಗಿ ಕೇಳಿಸ್ಕೋಬೇಕು. ಸೊ ನಾಸ್ಟಾಕ್ ಅನಬಿನಾ ನಾಟ್ ಓನ್ಲಿ ಬೈ ಫ್ರೀ ಲಿವಿಂಗ್, ಇಟ್ ಈಸ್ ಆಲ್ಸೋ ಬೈ ಸಿಂಬಯಾಟಿಕಲಿ ಆಲ್ಸೋ ದೇ ಕ್ಯಾನ್ ಫಿಕ್ಸ್ ದ ಅಟ್ಮಾಸ್ಫಿರಿಕ್ ನೈಟ್ರೋಜನ್. ಬಟ್ ಸಿಂಬಯಾಟಿಕಲಿ ವೇರ್ ಡಸ್ ಇಟ್ ಫಿಕ್ಸ್ ದ ಅಟ್ಮಾಸ್ಫಿರಿಕ್ ನೈಟ್ರೋಜನ್? ಅಂದರೆ ಇನ್ ದ ಸೈಕಸ್ ಆ್ಯಂಡ್ ಅಜೊಲ್ಲಾ. ಮೇನ್ಲಿ ಅಜೊಲ್ಲಾನಲ್ಲಿ ವಿಚ್ ಒನ್ ಈಸ್ ದೇರಾ, ನಾಸ್ಟಾಕ್ ಈಸ್ ದೇರಾ, ಅನಬಿನಾ ಈಸ್ ದೇರ್? ಮೀನ್ಸ್ ಅಜೊಲ್ಲಾನಲ್ಲಿ ಅನಬಿನಾ ಬ್ಯಾಕ್ಟೀರಿಯಮ್ ಈಸ್ ದೇರಾ? ಅನಬಿನಾ, ಓಕೆನಾ? ಅನಬಿನಾ ಬ್ಯಾಕ್ಟೀರಿಯಮ್ ಈಸ್ ಪ್ರೆಸೆಂಟ್. ಬಟ್ ಸೈಕಸ್ನಲ್ಲಿ ಬೋತ್ ನಾಸ್ಟಾಕ್ ಆ್ಯಂಡ್ ಅನಬಿನಾ ಬೋತ್ ಆರ್ ಪ್ರೆಸೆಂಟ್. ನಾಸ್ಟಾಕ್ ಆ್ಯಂಡ್ ಅನಬಿನಾ ಇಟ್ಸ್ ಬೋತ್ ಆರ್ ಪ್ರೆಸೆಂಟ್ ಇನ್ ದ ಸೈಕಸ್ ಪ್ಲ್ಯಾಂಟ್. ಸೈಕಸ್ ಪ್ಲ್ಯಾಂಟ್ನಲ್ಲಿ ನಾಸ್ಟಾಕ್ ಆ್ಯಂಡ್ ಅನಬಿನಾ, ಮೇನ್ಲಿ ಸೈಕಸ್ ಪ್ಲ್ಯಾಂಟ್ ಕೊರಲ್ಲಾಯ್ಡ್ ರೂಟ್ಸ್. ಕೊರಲ್ಲಾಯ್ಡ್ ರೂಟ್ಸ್ ಅಂತ ಒಂದು ಸ್ಪೆಷಲ್ ರೂಟ್ಸ್ ಇರುತ್ತೆ, ಕೊರಲ್ಲಾಯ್ಡ್ ರೂಟ್ಸ್ ಅಂತ ಸ್ಪೆಷಲ್ ರೂಟ್ಸ್ ಇರುತ್ತೆ. ಆ ರೂಟ್ಸ್ನಲ್ಲಿ ಈ ಸೈಕಸ್ ಆ ರೂಟ್ಸ್ನಲ್ಲಿ ಈ ನಾಸ್ಟಾಕ್ ಅನಬಿನಾ ವಿಲ್ ಬಿ ಸೆಟಲ್. ಕೇಳಿದ್ರ ಕೊರಲ್ಲಾಯ್ಡ್ ರೂಟ್ಸ್ ಅಂತ ಒಂದು ವರ್ಡ್ ಬರುತ್ತಪ್ಪ. ಓಕೆ, ಸೊ ಜಸ್ಟ್ ಐ ಹ್ಯಾವ್ ಟು ಗಿವ್ ದಟ್ ಒನ್ ದ ಸ್ಮಾಲ್ ಕ್ಲಾರಿಟಿ. ರಾ, ಏನು ಸರ್ ಈ ಕೊರಲ್ಲಾಯ್ಡ್ ರೂಟ್ಸ್? ಇಟ್ ಲೀಸ್ಟ್ ಸೈಕಸ್ ಪ್ಲ್ಯಾಂಟ್ ನೋಡಿದ್ರಾ ಇಟ್ ಲುಕ್ಸ್ ಲೈಕ್ ಎ ಡೇಟ್ ಪಾಮ್ ಪ್ಲ್ಯಾಂಟ್. ಇಟ್ ಲುಕ್ಸ್ ಲೈಕ್ ಎ ಡೇಟ್ ಪಾಮ್. ಡೇಟ್ ಪಾಮ್ ಥರ ಏನಿರುತ್ತೆ, ಬಟ್ ಇಟ್ ಈಸ್ ಆರ್ನಮೆಂಟಲ್ಗೋಸ್ಕರ ಮಾಡ್ತಾರಪ್ಪ, ಕಲ್ಟಿವೇಷನ್ ಮಾಡ್ತಾರೆ. ಆರ್ನಮೆಂಟಲ್ ಪ್ಲ್ಯಾಂಟ್ ಅಂದರೆ ಏನು? ಡೆಕೊರೇಷನ್ಗೋಸ್ಕರ ಮನೆ ಮುಂದೆ ಕಲ್ಟಿವೇಟ್ ಮಾಡ್ತಾರಪ್ಪ ಈ ಸೈಕಸ್ ಪ್ಲ್ಯಾಂಟ್. ಈ ಸೈಕಸ್ ಪ್ಲ್ಯಾಂಟ್ ನೋಡೋಕ್ಕೆ ವೆನ್ ಸ್ಮಾಲ್ ಆಗಿರುತ್ತೆ, ಈವನ್ ಸೇಮ್ ಲೀವ್ಸ್ ಆರ್ ಲುಕ್ಸ್ ಲೈಕ್ ಎ ಡೇಟ್ ಪಾಮ್ ಓನ್ಲಿ, ಬಟ್ ಒಂದು ಕ್ರೌನ್ ಥರ ಇರುತ್ತಲ್ಲ, ಕ್ರೌನ್ ಥರ ಇರುತ್ತೆ. ಓಕೆ, ಸೇಮ್ ಆ್ಯಸ್ ಇಟ್ ಈಸ್ ಲೀವ್ಸ್ ಆಲ್ಸೋ ಲುಕ್ಸ್ ಲೈಕ್ ಎ ಡೇಟ್ ಪಾಮ್. ಡೇಟ್ ಪಾಮ್ನಲ್ಲಿ ಹೆಂಗಿರುತ್ತೋ ಸೇಮ್ ಆ್ಯಸ್ ಇಟ್ ಈಸ್ ಹಂಗೆ ಇರುತ್ತೆ, ಬಟ್ ಇದು ಸ್ವಲ್ಪ ಡೆಕೊರೇಟಿವ್ ಥರ ಇರ್ತದೆ, ಲೀವ್ಸ್ ಒಂದು ಕ್ರೌನ್ ಥರ ಇರುತ್ತೆ. ದಟ್ಸ್ ಪ್ಲಾಂಟ್, ಸಚ್ ಪ್ಲಾಂಟ್ ಈಸ್ ಕಾಲ್ ವಾಟ್? ಸೈಕಸ್. ಈ ಸೈಕಸ್ನಲ್ಲಿರ ಅಂಡರ್ಗ್ರೌಂಡ್ ರೂಟ್ಸ್ ಆರ್ ದೇ? ಅಂಡರ್ಗ್ರೌಂಡ್ ರೂಟ್ಸಿಂದ ಸಮ್ ಆಫ್ ದಿ ಏರಿಯಲ್ ರೂಟ್ಸ್ ಆಲ್ಸೋ ಪ್ರೆಸೆಂಟ್, ಬಟ್ ಇಟ್ ಈಸ್ ಕಾಲ್, ಇಟ್ ಲುಕ್ಸ್ ಲೈಕ್ ಅ ಕೋರಲ್ ಲೈಕ್ ರೂಟ್ಸ್. ದಿಸ್ ಈಸ್ ಕಾಲ್ ವಾಟ್? ಕೊರಲ್ಲಾಯ್ಡ್ ರೂಟ್ಸ್ ಅಂತ ಕರಿತೀರ. ದೀಸ್ ಆರ್ ಕಾಲ್ ಕೊರಲ್ಲಾಯ್ಡ್ ರೂಟ್ಸ್. ಈ ಕೊರಲ್ಲಾಯ್ಡ್ ರೂಟ್ಸ್ ಈಸ್ ಕಾಮನ್ಲಿ ಏರಿಯಲ್ಲಿ ಪ್ರೆಸೆಂಟ್, ನಾಟ್ ಅಂಡರ್ಗ್ರೌಂಡ್. ಇಟ್ ಈಸ್ ನಾಟ್ ಪ್ರೆಸೆಂಟ್ ಅಂಡರ್ಗ್ರೌಂಡ್, ಇಟ್ ಈಸ್ ಏರಿಯಲ್ಲಿ. ಏರಿಯಲ್ಲಿ ಮೀನ್ಸ್ ವಾಟ್? ಔಟ್ಸೈಡ್ ಆಗಿರುತ್ತೆ, ಇಟ್ ಈಸ್ ನಾಟ್ ಅಂಡರ್ಗ್ರೌಂಡ್. ಬಟ್ ಈಗ ಈ ಕೊರಲ್ಲಾಯ್ಡ್ ರೂಟ್ಸ್ನಲ್ಲಿ ಕಮಾನ್ ವಿಚ್ ಒನ್ ಈಸ್ ಸೆಟಲ್? ನಾಸ್ಟಾಕ್ ಆ್ಯಂಡ್ ಅನಬಿನಾ ಈಸ್ ಸೆಟಲ್, ಆ್ಯಂಡ್ ದೇ ವಿಲ್ ಫಿಕ್ಸ್ ದ ಅಟ್ಮಾಸ್ಫಿರಿಕ್ ನೈಟ್ರೋಜನ್. ದೇ ವಿಲ್ ಫಿಕ್ಸ್ ದ ಅಟ್ಮಾಸ್ಫಿರಿಕ್ ನೈಟ್ರೋಜನ್. ಸೊ ದಿಸ್ ಈಸ್, ಅದಕ್ಕೆ ಸೈನೋಬ್ಯಾಕ್ಟೀರಿಯಾ. ವೈ ವಿ ಆರ್ ಯೂಸ್ಡ್ ಆಸ್ ಅ ಬಯೋ ಫರ್ಟಿಲೈಸರ್ಸ್ ಅಂದರೆ, ಇಟ್ ಈಸ್ ಗಿವಿಂಗ್ ದ ವಿಚ್ ಫರ್ಟಿಲೈಸರ್ಸ್ ಟು ದ ಪ್ಲ್ಯಾಂಟ್? ಇಟ್ ಈಸ್ ಗಿವಿಂಗ್ ದ ವಿಚ್ ಫರ್ಟಿಲೈಸರ್ಸ್ ಟು ದ ಸಾಯಿಲ್? ನೈಟ್ರೋಜನ್ ಫರ್ಟಿಲೈಸರ್ಸ್. ಕರೆಕ್ಟಾ? ನೈಟ್ರೋಜನ್ ಫರ್ಟಿಲೈಸರ್ಸ್ಗೆ ಯೂಸ್ ಮಾಡ್ತಾ ಇದ್ವಿ, ನೈಟ್ರೋಜನ್ ಫರ್ಟಿಲೈಸರ್ಸ್ಗೆ ಯೂಸ್ ಮಾಡ್ತಾ ಇದ್ವಿ, ಇದು ತಿಳ್ಕೊಳ್ಳಿ. ಓಕೆ, ಬಟ್ ಏನು ಸ್ಪೆಷಾಲಿಟಿ ಸೈನೋಬ್ಯಾಕ್ಟೀರಿಯಾ ಅಂದರೆ, ಬೋತ್ ಬೈ ಫ್ರೀ ಲಿವಿಂಗ್ ಆಗ್ಬೋದು, ಬೈ ಸಿಂಬಯಾಸಿಸ್ ಆಗ್ಬೋದು. ಸಿಂಬಯಾಸಿಸ್ ಮೀನಿಂಗ್ ಮ್ಯೂಚುವಲ್
ಬೆನಿಫಿಟ್ ಮ್ಯೂಚುವಲ್ ಬೆನಿಫಿಟ್ ಏನಿಸಿರಪ್ಪ ಸಿಂಬಯಾಸಿಸ್ ಅಂತ ಕರೀತಾರೆ ಅಂದರೆ ಈ ಆರ್ ಬೋತ್ ಸೈಕಸ್ ಪ್ಲಾಂಟ್ ಈಸ್ ಗೆಟಿಂಗ್ ಬೆನಿಫಿಟ್ ಆ್ಯಂಡ್ ನಾಸ್ಟಾಕ್ ಆಲ್ಸೋ ಗೆಟಿಂಗ್ ಬೆನಿಫಿಟ್ ಯಾಕೆಂದರೆ ನಾಸ್ಟಾಕ್ ಆ್ಯಂಡ್ ಅನಬಿನಾ ದೇ ಆರ್ ಲಿವಿಂಗ್ ಇನ್ ದ ವಿಚ್ ರೂಟ್ಸ್ ಆಫ್ ದಿ ಸೈಕಸ್ ಪ್ಲಾಂಟ್ ಕೊರಲ್ಲೈಡ್ ರೂಟ್ಸ್ ಕರೆಕ್ಟಾ ಸೊ ಕೊರಲ್ಲೈಡ್ ರೂಟ್ಸ್ ಆರ್ ಶೆಲ್ಟ್ ಗಿವಿಂಗ್ ದ ಶೆಲ್ಟರ್ ಟು ನಾಸ್ಟಾಕ್ ಆ್ಯಂಡ್ ಅನಬಿನಾ ಆರ್ ನಾಟ್ ದೇ ಆರ್ ಗಿವಿಂಗ್ ದ ಶೆಲ್ಟರ್ ಓಕೆ ಆ್ಯಂಡ್ ಇನ್ಸ್ಟೆಡ್ ಆಫ್ ದಿ ಶೆಲ್ಟರ್ ಆ್ಯಂಡ್ ಸೈಕಸ್ ಈಸ್ ಗೆಟಿಂಗ್ ವಿಚ್ ಒನ್ ನೈಟ್ರೋಜನ್ ಕರೆಕ್ಟಾ ಸೈಕಸ್ ಈಸ್ ಗೆಟಿಂಗ್ ನೈಟ್ರೋಜನ್ ಸೊ ರೀಪ್ಲೇಸಿಂಗ್ ಆಫ್ ದಟ್ ನೈಟ್ರೋಜನ್ ದೇ ಆರ್ ಗಿವಿಂಗ್ ದ ಶೆಲ್ಟರ್ ಟು ಶೆಲ್ಟರ್ ಆ್ಯಂಡ್ ಫುಡ್ ಮೆಟೀರಿಯಲ್ ಟು ನಾಸ್ಟಾಕ್ ಆ್ಯಂಡ್ ಅನಬಿನಾಲ್ ಸೊ ಈ ಥರ ಮ್ಯೂಚುವಲ್ ಬೆನಿಫಿಟ್ ಆಗುತ್ತೆ ಈ ಫಿನಮಿನಾನಿಗೆ ಏನಿಸ್ರಪ್ಪ ಸಿಂಬಯಾಸಿಸ್ ಅಂತ ಕರಿತೀವಿ ಸಿಂಬಯಾಸಿಸ್ ಮ್ಯೂಚುವಲಿಸಮ್ ಬೋತ್ ಆರ್ ಸೇಮ್ ಸಿಂಬಯಾಸಿಸ್ ಆ್ಯಂಡ್ ಮ್ಯೂಚುವಲಿಸಮ್ ಬೋತ್ ಆರ್ ಸೇಮ್ ಸೊ ಬೈ ಮ್ಯೂಚುವಲ್ಲಿ ಆರ್ ಸಿಂಬಯಾಟಿಕಲ್ಲಿ ಆಲ್ಸೋ ದೇ ಕ್ಯಾನ್ ಫಿಕ್ಸ್ ಅ ಅಟ್ಮಾಸ್ಫಿರಿಕ್ ನೈಟ್ರೋಜನ್ ಕಮಾಂಡ್ ಹೂ ವಿಲ್ ಫಿಕ್ಸ್ ಸಿಂಬಯಾಟಿಕಲಿ ನೈಟ್ರೋಜನ್ ಫಿಕ್ಸೇಷನ್ ನಾಸ್ಟಾಕ್ ಆ್ಯಂಡ್ ಅನಬೀನಾ ಇದು ಕ್ಲಿಯರಾ ಕ್ಲಿಯರಾ ಓಕೆ ಸೊ ವಟ್ ವೈ ದೀಸ್ ಆಲ್ ದೀಸ್ ಆಲ್ಗಲ್ ಮೆಂಬರ್ಸ್ ಓನ್ಲಿ ದೇ ಕ್ಯಾನ್ ಫಿಕ್ಸ್ ಅಟ್ಮಾಸ್ಫಿರಿಕ್ ನೈಟ್ರೋಜನ್ ಅಂದರೆ ಬಿಕಾಸ್ ಆಫ್ ದಿ ಪ್ರೆಸೆನ್ಸ್ ಆಫ್ ವಿಚ್ ಒನ್ ನೈಟ್ರೋಜನೀಸ್ ಎನ್ಝೈಮ್ ನೈಟ್ರೋಜನೀಸ್ ಎನ್ಝೈಮ್ನಲ್ಲಿ ವಾಟ್ ಆರ್ ದ ಎಲಿಮೆಂಟ್ಸ್ ಆರ್ ದೇರ್ ಐರನ್ ಆ್ಯಂಡ್ ಮಾಲಿಬ್ಡಿನಮ್ ಮಾಲಿಬ್ಡಿನಮ್ ಆಲ್ಸೋ ಪ್ರೆಸೆಂಟ್ ಇನ್ ದ ನೈಟ್ರೋಜನೀಸ್ ಎನ್ಝೈಮ್ ಏಕೆಂದರೆ ಈ ನೈಟ್ರೋಜನೀಸ್ ಎನ್ಝೈಮ್ಗೆ ಒಂದು ಸ್ಪೆಷಾಲಿಟಿ ಇದರ ಯಾಕೆಂದರೆ ದೇ ಕ್ಯಾನ್ ಬ್ರೇಕ್ ಡ ಯಾಕೆಂದರೆ ನೈಟ್ರೋಜನ್ ಇನ್ ದ ಅಟ್ಮಾಸ್ಫಿಯರ್ ನೈಟ್ರೋಜನ್ ಈಸ್ ಪ್ರೆಸೆಂಟ್ ಇನ್ ದ ಫಾರ್ಮ್ ಆಫ್ N2 ಕರೆಕ್ಟ್ ರಾಂಗ್ ಅಂದರೆ ಬಿಟ್ವೀನ್ ದ ಟೂ ನೈಟ್ರೋಜನ್ ಹೌ ಮೆನಿ ಹೈಡ್ರೋಜನ್ ಬಾಂಡ್ಸ್ 3 ಹೈಡ್ರೋಜನ್ ಬಾಂಡ್ಸ್ ಆರ್ ದೇರ್ ಅಂಡರ್ಸ್ಟು ಮತ್ತು ಈ ನೈಟ್ರೋಜನ್ ಕಮಾನ ಜನರಲಿ ನೈಟ್ರೋಜನೇ ಕನ್ವರ್ಟೆಡ್ ಇಂಟು ಅಮೋನಿಯಾ ಅಂತ ಹೇಳ್ಬೋದಲ್ಲ ನೈಟ್ರೋಜನ್ ಈಸ್ ಕನ್ವರ್ಟೆಡ್ ಇಂಟು ಅಮೋನಿಯಾ ಬಟ್ 1 ನೈಟ್ರೋಜನ್ ಇಂದ ಹೌ ಮೆನಿ ಅಮೋನಿಯಾಸ್ ಆರ್ ಫಾರ್ಮ್ಡಾ 2 ಅಮೋನಿಯಾಸ್ ಆರ್ ಕಂಪ್ಲೀಟ್ಲಿ ಫಾರ್ಮ್ಡ್ 2 ಅಮೋನಿಯಾಸ್ ಫಾರ್ಮೇಷನ್ ಅಕ್ಕರ್ಸ ಈ 2 ಅಮೋನಿಯಾ ಫಾರ್ಮೇಷನ್ ಆಗಬೇಕಂದ್ರೆ ಈ 3 ಬಾಂಡ್ ಬ್ರೇಕ್ ಡೌನ್ ಆಗಬೇಕು ಬಟ್ ಆ ಬಾಂಡ್ ಬ್ರೇಕ್ ಡೌನ್ ಯಾರು ಮಾಡ್ತಾರೆ ಅಂದರೆ ವಿಚ್ ಎನ್ಝೈಮ್ ನೈಟ್ರೋಜನೀಸ್ ಅದಕ್ಕೆ ಓನ್ಲಿ ಈ ಬ್ಯಾಕ್ಟೀರಿಯಾ ಮಾತ್ರ ದೇ ಕ್ಯಾನ್ ಫಿಕ್ಸ್ ಅಟ್ಮಾಸ್ಫಿರಿಕ್ ನೈಟ್ರೋಜನ್ ನಾಟ್ ದ ರಿಮೇನಿಂಗ್ ಇದು ತಿಳ್ಕೋಬೇಕು ಓಕೆ ಸೊ ಆಫ್ಟರ್ ದ್ಯಾಟ್ ವಿ ಕ್ಯಾನ್ ಡಿಸ್ಕಸ್ಡ್ ಅಬೌಟ್ ಬ್ಯಾಕ್ಟೀರಿಯಾ ಸೊ ವಾಟ್ ಆರ್ ದ ಬ್ಯಾಕ್ಟೀರಿಯಾ ಆಲ್ಸೋ ಕ್ಯಾನ್ ಫಿಕ್ಸ್ ಅಟ್ಮಾಸ್ಫಿರಿಕ್ ನೈಟ್ರೋಜನ್ ಲೆಟ್ ಅಸ್ ವಿ ಹ್ಯಾವ್ ಟು ಡಿಸ್ಕಸ್ ವಾಟ್ ಆರ್ ದ ನೇಮ್ ಆಫ್ ದಿ ನೈಟ್ರೋಜನ್ ಓಕೆ ಬಟ್ ಇದರಲ್ಲಿ ಬ್ಯಾಕ್ಟೀರಿಯಾನಲ್ಲಿ ಫ್ರೀ ಲಿವಿಂಗ್ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಆಲ್ಸೋ ದೇರ್ ಸೆಕೆಂಡ್ ಒನ್ ಈ ಸಿಂಬಯಾಟಿಕ್ ನೈಟ್ರೋಜನ್ ಫಿಕ್ಸರ್ಸ್ ಆಲ್ಸೋ ದೇರ್ ಇದು ತಿಳ್ಕೋಬೇಕಪ್ಪ ಫ್ರೀ ಲಿವಿಂಗ್ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಕೆನ್ ಯು ಸ್ಪೀಕ್ ಔಟ್ ವಾಟ್ ದ ವಾಟ್ ಈಸ್ ಅ ಎಕ್ಸಾಂಪಲ್ ಫಾರ್ ಫ್ರೀ ಲಿವಿಂಗ್ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಆ್ಯಂಡ್ ಸಿಂಬಯಾಟಿಕ್ ಇದೆಲ್ಲ ಇವೇ ಕನ್ಫ್ಯೂಷನ್ ಮಾಡ್ತೀರ ಇವೆಲ್ಲ ಕನ್ಫ್ಯೂಷನ್ ಮಾಡುತ್ತೆ ಕೇರ್ಫುಲ್ ಆಗಿ ಓದ್ಕೊಳ್ಳಿ ಪ್ಲಸ್ ಕ್ವಶನ್ಸ್ ಕೇಳುವಾಗನೂ ಓಕೆ ಮೀನ್ಸ್ ವಾಟ್ ವೆನ್ ಯು ಆರ್ ಸಾಲ್ವಿಂಗ್ ದ ಕ್ವಶನ್ಸ್ ಆಲ್ಸೋ ಒಂದಕ್ಕೆ ಎರಡು ಸರ್ತಿ ಓದಿ ಓಕೆ ಫೈನಲ್ಗೆ ಬರಬೇಕು ಸುಮ್ಮನೆ ಮಾತ್ರ ಏನೋ ಬ್ಲೈಂಡಾಗಿ ಮಾತ್ರ ಚೂಸ್ ಮಾಡಿಬಿಡಿ ಕಮಾನ್ ಫ್ರೀ ಲಿವಿಂಗ್ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾಗೆ ಎಕ್ಸಾಂಪಲ್ ಏನ ಅಜಿಟೋಬ್ಯಾಕ್ಟರ್ ಕಮಾ ಅಜೋಸ್ಪೈರಿಲ್ಲಮ್ ವೇರ್ ಇಟ್ ಈಸ್ ಪ್ರೆಸೆಂಟ್ ಇನ್ ದ ವಾಟರ್ ಸಾಯಿಲಾ ಸಾಯಿಲ್ನಲ್ಲಿ ಫ್ರೀ ಆಗಿರುತ್ತಪ್ಪ ಫ್ರೀ ಆಗಿದೆ ಈ ಅಜಿಟೋಬ್ಯಾಕ್ಟರ್ ಆಗ್ಬೋದು ಅಜೋಸ್ಪೈರಿಲ್ಲಮ್ ಆಗ್ಬೋದು ದೇ ಆರ್ ನೈಟ್ರೋಜನ್ ಫಿಕ್ಸಿಂಗ್ ಮಾಡ್ತೀರ ಬಟ್ ಒನ್ ಆಫ್ ದಿ ಬ್ಯಾಕ್ಟೀರಿಯಾ ಆಲ್ಸೋ ಫಿಕ್ಸಿಂಗ್ ಅಟ್ಮಾಸ್ಫಿರಿಕ್ ನೈಟ್ರೋಜನ್ ಕಮಾನ್ ಬೈ ಸಿಂಬಯಾಟಿಕಲ್ಲಿ ವಾಟ್ ದ ನೇಮ್ ರೈಸೋಬಿಯಂ ಬ್ಯಾಕ್ಟೀರಿಯಾ ಓಕೆನಾ ನೆಕ್ಸ್ಟ್ ಒನ್ ಫ್ರಾಂಕಿಯಾ ಸ್ಪೀಸಿಸ್ ಓಕೆ ಸೊ ಬ್ಯಾಕ್ಟೀರಿಯಾ ಬೇರೆ ಸೈನೋ ಬ್ಯಾಕ್ಟೀರಿಯಾ ಬೇರೆ ಬಾ ಲಿಟಲ್ ಡಿಫ್ರೆನ್ಸ್ ಇದರ ಬ್ಯಾಕ್ಟೀರಿಯಾ ಸೈನೋ ಬ್ಯಾಕ್ಟೀರಿಯಾ ಡಿಫ್ರೆನ್ಸ್ ಇದೆ ಯಾಕೆಂದರೆ ಈ ಸೈನೋ ಬ್ಯಾಕ್ಟೀರಿಯಾ ಎಲ್ಲಿ ಡಿಫ್ರೆನ್ಸ್ ಇರ್ಬೋದಾ ಏನು ಡಿಫ್ರೆನ್ಸ್ ಆನ್ ವಾಟ್ ಬೇಸ್ ವಿ ಆರ್ ಡಿಫ್ರೆನ್ಷಿಯೇಟ್ ಇದು ಸೈನೋ ಬ್ಯಾಕ್ಟೀರಿಯಾ ಇದು ಬ್ಯಾಕ್ಟೀರಿಯಾ ಅಂತ ಸೈನೋ ಬ್ಯಾಕ್ಟೀರಿಯಾ ಅಂದರೆ ಬಿಕಾಸ್ ಆಫ್ ಪಿಗ್ಮೆಂಟ್ಸ್ ಕರೆಕ್ಟಾ ವಾಟ್ ದ ನೇಮ್ ಆಫ್ ದಿ ಪಿಗ್ಮೆಂಟ್ಸ್ ಆರ್ ಪ್ರೆಸೆಂಟ್ ಇನ್ ದಿ ಸೈನೋ ಬ್ಯಾಕ್ಟೀರಿಯಾ ಬ್ಲೂ ಗ್ರೀನ್ ಪಿಗ್ಮೆಂಟ್ಸ್ ಏನದು ಹಿಂಗ ದಟ್ ಈಸ್ ಕಾಲ್ ಫೈಕೋಸಯನಿನ್ ಫೈಕೋಎರೆಥ್ರಿನ್ ಸಯನಿನ್ ಅದಕ್ಕಿರೋ ಸಯನೋ ಬ್ಯಾಕ್ಟೀರಿಯಾ ಅಂತ ಹೆಸರು ಫೈಕೋಸಯನಿನ್ ಆ್ಯಂಡ್ ಫೈಕೋಎರೆಥ್ರಿನ್ ನಿಮ್ಗೆ ಗೊತ್ತಾರ ಆಲ್ ಸೈನೋ ಬ್ಯಾಕ್ಟೀರಿಯಮ್ಸ್ ಆರ್ ಫೋಟೋಸಿಂಥೆಟಿಕೆ ಯಾವುದು ಪ್ಯಾರಾಸೈಟ್ ಇಲ್ಲ ಇಲ್ಲಿ ಸೈನೋ ಬ್ಯಾಕ್ಟೀರಿಯಮ್ಸ್ ಆಲ್ ಆರ್ ಫೋಟೋಸಿಂಥೆಟಿಕೆ ಬಟ್ ಯಾವ ಟೈಪ್ ಆಫ್ ಫೋಟೋಸಿಂಥೆಟಿಕ್ ಆಪ್ಷನ್ ಎ ಆಕ್ಸಿಜನಿಕ್ ಫೋಟೋಸಿಂಥೆಸಿಸಾ ಆಪ್ಷನ್ ಬಿ ಅನಾಕ್ಸೋಜೆನಿಕ್ ಫೋಟೋಸಿಂಥೆಸಿಸಾ ಆಕ್ಸಿಜನಿಕ್ ಫೋಟೋಸಿಂಥೆಸಿಸ್ ಮೀನಿಂಗ್ ಅಂದರೆ ಆಕ್ಸಿಜನ್ ಲಿಬರೇಟ್ ಆಗುತ್ತೀರ ಫೋಟೋಸಿಂಥೆಸಿಸ್ನಲ್ಲಿ ಬಟ್ ಬ್ಯಾಕ್ಟೀರಿಯಾನಲ್ಲಿ ಅಂದರೆ ಈ ಬ್ಯಾಕ್ಟೀರಿಯಮ್ ಅಲ್ಲ
ಬೇರೆ ಅದರ್ ಬ್ಯಾಕ್ಟೀರಿಯಂ ದೇ ವಿಲ್ ಪರ್ಫಾರ್ಮ್ ದ ಫೋಟೋ ಸಿಂಥಸಿಸ್ ಬಟ್ ಅದು ಅನಾಕ್ಸೋಜೆನಿಕ್ ಆಕ್ಸಿಜನ್ ರಿಲೀಸ್ ಆಗಲ್ಲ ಓಕೆ ಈಗ ಫರ್ದರ್ ಚಾಪ್ಟರ್ಸ್ನಲ್ಲಿ ಹೇಳ್ಕೊಡ್ತೀವಿ ಓಕೆ ಬಟ್ ನೀವು ಮುಂದೆ ಓದಿದ್ರು ಅಂತ ಉದ್ದೇಶಕ್ಕೆ ನಾನು ಹೇಳಿದೆ ಸರಿ ಗೊತ್ತಾಯಿತು ಓಕೆ ಅಂಡರ್ಸ್ಟುಂಡ್ ಸೈನೋ ಬ್ಯಾಕ್ಟೀರಿಯಾ ಆಲ್ ಆರ್ ಫೋಟೋ ಸಿಂಥೆಟಿಕರ ಕಾರಣ ಎಂದರೆ ಬ್ಯಾಕ್ಟೀರಿಯಲ್ ಕ್ಲೋರೋಫಿಲ್ ಎ ಇಸೇರ ಕ್ಲೋರೋಫಿಲ್ ಎ ಬಿ ಇಸೇರ್ ಪ್ಲಸ್ ಆಕ್ಸಿಜನ್ ಲಿಬರೇಟ್ ಆಗುತ್ತೆ ಆಕ್ಸಿಜನ್ ಲಿಬರೇಟ್ ಆಗುತ್ತೆ ಅಂದರೆ ಕಮಾಂಡ ವಿಚ್ ಮಾಲಿಕ್ಯುಲ್ ಈಸ್ ಅಂಡರ್ಗೋಸ್ ಬ್ರೇಕ್ ಡೌನ್ ಡ್ಯೂರಿಂಗ್ ಫೋಟೋಸಿಂಥೆಸಿಸ್ ಅಂದರೆ ವಾಟರ್ ಮಾಲಿಕ್ಯುಲ್ ವಿಚ್ ಒನ್ ವಾಟರ್ ಮಾಲಿಕ್ಯುಲ್ ವಾಟರ್ ಮಾಲಿಕ್ಯುಲ್ ಬ್ರೇಕ್ ಡೌನ್ ಈಸ್ ಅಕರ್ಸ್ ದಟ್ಸ್ ವೈ ವಿಚ್ ಗ್ಯಾಸ್ ಇಸ್ ಲಿಬರೇಟೆಡ್ ಆಕ್ಸಿಜನ್ ಈಸ್ ಲಿಬರೇಟೆಡ್ ಸಚ್ ಫೋಟೋಸಿಂಥೆಸಿಸ್ ಇಸ್ ಕಾಲ್ ಆಕ್ಸಿಜನಿಂಗ್ ಫೋಟೋಸ್ ಇವೆಲ್ಲ ಎಕ್ಸ್ಟ್ರಾ ಪಾಯಿಂಟ್ಸ್ ಇವೆಲ್ಲ ಎಕ್ಸ್ಟ್ರಾ ಪಾಯಿಂಟ್ಸ್ ಓಕೆ ಆ್ಯಂಡ್ ಐ ಥಿಂಕ್ ಫಸ್ಟ್ ಇಯರ್ನಲ್ಲಿ ಆಲ್ಸೋ ನಾಸ್ಟಾಕ್ ಬಗ್ಗೆ ಓದಿರು ಗೊತ್ತಾರ ನಾಸ್ಟಾಕ್ ಈಸ್ ಎ ವಿಚ್ ಒನ್ ಇಟ್ಸ್ ಅ ಫಿಲಮೆಂಟಸ್ ಆಲ್ಗೆ ಕರೆಕ್ಟಾ ಇಟ್ ಈಸ್ ಎ ಲೆಕ್ಸ್ ಲೈಕ್ ಎ ಫಿಲಮೆಂಟಸ್ ಬಟ್ ಕೊಲೋನಿಯಲ್ ಆಲ್ಗೆರ ಫಿಲಮೆಂಟಸ್ ಆ್ಯಂಡ್ ಕೊಲೋನಿಯಲ್ ಆಲ್ಗೆ ಈ ಸಂದರ್ಭ ಬಂದಿದೆಲ್ಲ ಈಗ ಒಂದು ಎರಡು ಮಾತು ಹೇಳ್ತೀನಿ ಓಕೆ ಸೊ ದಿಸ್ ಈಸ್ ಕಾಲ್ ನಾಸ್ಟಾಕ್ ನಾಸ್ಟಾಕ್ ಈಸ್ ಕಂಪ್ಲೀಟ್ಲಿ ಮೇಡ್ ಅಪ್ ಆಫ್ ಈ ಥರ ಒಂದು ಚೈನ್ ಥರ ಇರ್ತಾರೆ ಎಲ್ಲ ಸೆಲ್ಸ್ ಬಟ್ ಇದರಲ್ಲಿ ಡಿಡ್ ಯು ಅಬ್ಸರ್ವ್ ದಟ್ ಒನ್ ದಿಸ್ ಚೈನ್ ಈಸ್ ಕವರ್ಡ್ ಬೈ ಒನ್ ಆಫ್ ದಿ ಕೋಟ್ ಆಲ್ಸೋ ವೆರಿ ಗುಡ್ ಮ್ಯೂಸಿಲೇಜಿನಸ್ ಕೋಟ್ ಈಸ್ ಪ್ರೆಸೆಂಟ್ ಬಟ್ ಸಮ್ ಸೆಲ್ಸ್ ಆರ್ ಲಾರ್ಜ್ ಇನ್ ದೇರ್ ಸೈಜ್ ಸಮ್ ಸೆಲ್ಸ್ ಆರ್ ಲಾರ್ಜ್ ಸೆಲ್ ಈಸ್ ದೇರ್ ಆ್ಯಂಡ್ ಇಟ್ ಈಸ್ ಕಂಪ್ಲೀಟ್ಲಿ ಹ್ಯಾವ್ ವಾಟ್ ದ ನೇಮ್ ಆಫ್ ದಿ ಸೆಲ್ಸ್ ಹೆಟ್ರೋಸಿಸ್ಟ್ ಅಂತ ಕರೀತಾರೆ ದಿಸ್ ಈಸ್ ಕಾಲ್ ಹೆಟ್ರೋಸಿಸ್ಟ್ ಈ ಹೆಟ್ರೋಸಿಸ್ಟ್ ಒಳಗಡೆ ಕಮಾನ್ ರವಿಚ್ ಎನ್ಝೈಮ್ ಈಸ್ ಪ್ರೆಸೆಂಟ್ ವೆರಿ ಗುಡ್ ರಾ ನೈಟ್ರೋಜನೇಸ್ ಎನ್ಝೈಮ್ ನೈಟ್ರೋಜನೇಸ್ ಎನ್ಝೈಮ್ ಎನ್ಝೈಮ್ ನೇಮ್ ಈಸ್ ನೈಟ್ರೋಜನೇಸ್ ಎನ್ಝೈಮ್ ಈಸ್ ಪ್ರೆಸೆಂಟ್ ಅದಕ್ಕೆ ಹೆಟ್ರೋಸಿಸ್ಟ್ನಲ್ಲಿ ಮಾತ್ರ ವಿಚ್ ಫಿಕ್ಸೇಷನ್ ಈಸ್ ಅಕ್ಕರ್ ಸಾ ನೈಟ್ರೋಜನ್ ಫಿಕ್ಸೇಷನ್ ಈಸ್ ಅಕ್ಕರ್ ಬಟ್ ನಾಟ್ ಅಕ್ಕರ್ ಇನ್ ಆಲ್ ದ ಸೆಲ್ಸ್ ಇದು ತಿಳ್ಕೋಬೇಕು ನೈಟ್ರೋಜನ್ ಫಿಕ್ಸೇಷನ್ ಅಕ್ಕರ್ ಓನ್ಲಿ ಇನ್ ದ ಹೆಟ್ರೋಸಿಸ್ಟ್ ಯಾಕೆಂದರೆ ಅದರಲ್ಲಿ ಮಾತ್ರ ನೈಟ್ರೋಜನೇಸ್ ಎನ್ಝೈಮ್ ಇರುತ್ತೆ ಮಿಕ್ಕಿದೆಲ್ಲ ಮಾತ್ರ ಇರಲ್ಲ ಆಯ್ತಾ ಮತ್ತು ಹೆಟ್ರೋಸಿಸ್ಟ್ ಆರ್ ಕಲರ್ಲೆಸ್ ಸೆಲ್ಸ್ರಾ ಬಟ್ ಲಾರ್ಜ್ ಸೈಜ್ ಕಂಪೇರ್ ಟು ದ ರಿಮೇನಿಂಗ್ ಸೆಲ್ಸ್ ಇಟ್ ಇಸ್ ಎ ಲಾರ್ಜ್ ಸೈಜ್ ಇದು ತಿಳ್ಕೊಡಿ ಪ್ಲಸ್ ಮ್ಯೂಸಿಲೇಜಿನಸ್ ಕೋಟ್ ಈಸ್ ಪ್ರೆಸೆಂಟ್ ಬಟ್ ಈ ಥರ ಇದೆ ನಾಸ್ಟಾಕ್ ಓನ್ಲಿ ಸಿಂಗಲ್ ಆಗಿರುತ್ತೆನ ಈ ಥರ ನಾಸ್ಟಾಕ್ ಫಿಲಮೆಂಟ್ಸ್ ಆರ್ ಪ್ರೆಸೆಂಟ್ ಇನ್ ಯ ಕಾಲನಿ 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 ಟೈಪ್ ಇರುತ್ತಪ್ಪ ಅದಕ್ಕೆ ಇಟ್ ಈಸ್ ಕಾಲ್ ಕೊಲೋನಿಯಲ್ ಆಲ್ಗೆ ಅಂತ ಕರಿತೀವಿ ಕರೆಕ್ಟಾ ಕೊಲೋನಿಯಲ್ ಆಲ್ಗೆ ಬೆಸ್ಟ್ ಎಕ್ಸಾಂಪಲ್ ಇಂದ ನಾಸ್ಟಾಕ್ ಆ್ಯಂಡ್ ಇಟ್ ಈಸ್ ಆಲ್ಸೋ ಫಿಲಮೆಂಟಸ್ ಆಲ್ಸೋ ಓಕೆ ಸೊ ದೀಸ್ ಆರ್ ಕಂಪ್ಲೀಟ್ ಓಕೆ ಈಗ ನೆಕ್ಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ಬ್ಯಾಕ್ಟೀರಿಯಾ ಬಗ್ಗೆ ಡಿಸ್ಕಸ್ ಮಾಡುವಾಗ ಫ್ರೀ ಲಿವಿಂಗ್ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾಗಿ ಎರಡು ಗೊತ್ತಾಯಿತು ಬಟ್ ಸಿಂಬಯಾಟಿಕ್ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾಗಿ ಎರಡು ಗೊತ್ತಾಯಿತು ರೈಸೋಬಿಯಂ ಅಂತ ಫ್ರಾಂಕಿಯಾ ಸ್ಪೀಸಿಸ್ ಈಗ ಹೇಳಿ ರೈಸೋಬಿಯಾಮ್ ಇಟ್ ಈಸ್ ಓಕೆ ಸಿಂಬಯಾಟಿಕ್ ನೈಟ್ರೋಜನ್ ಫಿಕ್ಸರ್ ಅಂತ ಗೊತ್ತಾಯಿತು ಬಟ್ ಸಿಂಬಯಾಟಿಕ್ ನೈಟ್ರೋಜನ್ ಫಿಕ್ಸರ್ ಇನ್ ದ ವಿಚ್ ಪ್ಲಾಂಟ್ಸ್ ವೆರಿ ಗುಡ್ ರಾ ಲೆಗ್ಯೂಮ್ ಪ್ಲಾಂಟ್ಸ್ ಕರೆಕ್ಟಾ ಲೆಗ್ಯೂಮ್ ಪ್ಲಾಂಟ್ಸ್ ಓಕೆ ಇಟ್ ಈಸ್ ಅಕರಿಂಗ್ ಲೆಗ್ಯೂಮ್ ಪ್ಲಾಂಟ್ಸ್ ರೈಸೋಬಿಯಂ ಬ್ಯಾಕ್ಟೀರಿಯಾ ರೈಸೋಬಿಯಂ ಬ್ಯಾಕ್ಟೀರಿಯಾ ಇಟ್ ಈಸ್ ಕಾಮನ್ಲಿ ಪ್ರೆಸೆಂಟ್ ಇನ್ ರೂಟ್ ನಾಡ್ಯೂಲ್ಸ್ ಆಫ್ ಲೆಗ್ಯೂಮ್ ಪ್ಲಾಂಟ್ಸ್ ಅಂತ ಹೇಳ್ಬೋದು ರೂಟ್ ನಾಡ್ಯೂಲ್ಸ್ ಆಫ್ ಲೆಗ್ಯೂಮ್ ಪ್ಲಾಂಟ್ಸ್ ರೂಟ್ ನಾಡ್ಯೂಲ್ಸ್ ಆಫ್ ಲೆಗ್ಯೂಮ್ ಪ್ಲಾಂಟ್ಸ್ ನೆಕ್ಸ್ಟ್ ಫ್ರಾಂಕಿಯಾ ಸ್ಪೀಸಿಸ್ ವೆರಿ ಗುಡ್ ಫ್ರಾಂಕಿಯಾ ಸ್ಪೀಸಿಸ್ ಆರ್ ಅಕ್ಕರ್ ಸೇಮ್ ರೂಟ್ ನಾಡ್ಯೂಲ್ಸ್ ಆಫ್ ರೂಟ್ ನಾಡ್ಯೂಲ್ಸ್ ಆಫ್ ವಿಚ್ ಒನ್ ನಾನ್ ಲೆಗ್ಯೂಮ್ ಪ್ಲಾಂಟ್ಸ್ ಇದು ಇಂಪಾರ್ಟೆಂಟ್ ಫಾರ್ ನಾನ್ ಲೆಗ್ಯೂಮ್ ಪ್ಲಾಂಟ್ಸ್ ಕೆನ್ ಯು ಸ್ಪೀಕ್ ಔಟ್ ವಿಚ್ ಒನ್ ಈಸ್ ದ ಬೆಸ್ಟ್ ಎಕ್ಸಾಂಪಲ್ ನಾನ್ ಲೆಗ್ಯೂಮ್ ಪ್ಲಾಂಟ್ ಆಲ್ನಸ್ ವೆರಿ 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 ಇಂಪಾರ್ಟೆಂಟ್ ಆಲ್ನಸ್ ಈಸ್ ಎ ಒನ್ ಆಫ್ ದಿ ನಾನ್ ಲೆಗ್ಯೂಮ್ ಪ್ಲಾಂಟ್ ಈ ನಾನ್ ಲೆಗ್ಯೂಮ್ ಪ್ಲಾಂಟ್ ರೂಟ್ ನಾಡ್ಯೂಲ್ಸ್ ಒಳಗಡೆ ರೈಸೋಬಿಯಂ ಇರಲ್ಲ ಫ್ರಾಂಕಿಯಾ ಸ್ಪೀಸಿಸ್ ಆರ್ ದೇರ್ ಅದಕ್ಕೆ ಫ್ರಾಂಕಿಯಾ ಸ್ಪೀಸ್ ಆಲ್ಸೋ ನೈಟ್ರೋಜನ್ ಫಿಕ್ಸರ್ಸೇ ನೈಟ್ರೋಜನ್ ಫಿಕ್ಸರ್ಸೇ ಇದಿಲ್ಲ ಟೆಕ್ಸ್ಟ್ ಬುಕ್ನಲ್ಲಿ ಇಲ್ಲ ಬಟ್ ಫಸ್ಟ್ ಇಯರ್ನಲ್ಲಿ ಇದರ ಆ್ಯಡ್ ಮಾಡ್ಕೊಳ್ಳಿ ಓಕೆ ಮನೋಜ್ ಎಸ್ ಸೊ ದಟ್ ಈಸ್ ಅಬೌಟ್ ದ ರೈಸೋಬಿಯಂ ಫ್ರಾಂಕ್ ಆ್ಯಂಡ್ ನಾಳೆ ಕ್ವಶನ್ಸ್ ಕೇಳುವಾಗನು ಪ್ಲೀಸ್ ದಯವಿಟ್ಟು ಸೀರಿಯಸ್ ಆಗಿ ಆನ್ಸಲ್ ಹೇಳಿ ಸೀರಿಯಸ್ ಆಗಿ ಇರಿ ಓಕೆ ಸೊ ಇಲ್ಲಿ ಮಾತ್ರ ಕನ್ಫ್ಯೂಷನ್ ಆಗಬೇಡಿ ಒಂದಕ್ಕೆ ಎರಡು ಸತಿ ಓದ್ರಿ ಓಕೆನಾ ಒಂದು ಸತಿ ಓದಿರಿ ಏ ಸಾಕಂತ ಅಲ್ಲ ಎರಡು ಮೂರು ನಾಲ್ಕು ಸತಿನೂ ಓದಬೇಕು ಯಾಕೆಂದರೆ ಆ ಥರ ಕನ್ಫ್ಯೂಷನ್ ಮಾಡ್ತಾರ ನಿಮ್ಗೆ ಆಗಮೇಲೆ ಟೆಸ್ಟ್ ಆಮೇಲೆ ಗೊತ್ತಾಗುತ್ತೆ ಟೆಸ್ಟ್ವರೆಗೆ ಹಬ್ಬ ಓ ವಾಹೋ ವಾಹ ಅಂತ ಪಡ್ಕೊತೀವಿ ಬಟ್ ಆಮೇಲೆ ಕೀಸ್ ನೋಡಿದ ತಕ್ಷಣ ಅಯ್ಯೋ ಇದಾ ಅಯ್ಯೋ ನಾನು ತಿಂಕೆ ಮಾಡಿಲ್ಲ ಅಂತ ಮಾತ್ರ ತಲೆ ಇಟ್ಕೋಬಾರದು ಅದಕ್ಕೆರ ಓದೋವಾಗನೇ ಒಂದಕ್ಕೆ ಎರಡು ಸತಿ ಓದ್ಕೊಳ್ಳಿ ಪ್ಲಸ್ ಕ್ವಶನ್ ಸಾಲ್ವ್ ಮಾಡೋಗೇನು ಒಂದಕ್ಕೆ ಎರಡು ಸತಿ ಕ್ವಶನ್ ಓದಿ ಮೇನ್ಲಿ ಬಯಾಲಜಿನಲ್ಲಿ ಮಾರ್ಕ್ಸ್ ಓದ್ತಾ ಇದೆ ಅಂದರೆ ಇದೇ ಮೇನ್ ಕಾರಣ ನಿಮ್ಮ ಸಬ್ಜೆಕ್ಟಿಗೆ ಗೊತ್ತಿಲ್ಲ ಅಂತಲೂ ಅಲ್ಲ ಸಬ್ಜೆಕ್ಟ್ ಗೊತ್ತಿದೆ ಬಟ್ ಪ್ರಾಪರ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ಕ್ವಶನ್ ಪರ್ಫೆಕ್ಟಾಗಿ ಅರ್ಥ ಮಾಡ್ಕೊಂಡಲ್ಲ ಸೊ ಹಾಗಾಗಿ ಮಿಸ್ಟೇಕ್ ಆಗ್ತಾ ಇದೆ ಅದು ಸೆಕೆಂಡ್ ಟೆಸ್ಟ್ನಲ್ಲಿ ಪ್ರೂವ್ ಮಾಡಿದರು ಎಲ್ಲರೂ ಉದಯಾಲು ಅಲ್ಲ ನಮ್ಮ ವರ್ಣಾಲು ಆಲ್ಸೋ ಸೊ ಆ ಥರ ಪ್ಲೀಸ್ ಮಾಡಬೇಡಿ ಈಗ ನೆಕ್ಸ್ಟ್ ಬಂದ ಮೈಕೋರೈಸಾ ಮೈಕೋರೈಸಾ ಓಕೆ ಎಸ್ ಮೈಕೋರೈಸಾ ವೆರಿ ಗುಡ್ ಮೈಕೋರೈಸಾ ಈಸ್ ಎ ಫಂಗಸ್ ಕರೆಕ್ಟಾ
Mycorrhiza is a which one? Fungus. This fungus is a completely closely associated with. Closely associated with whom? Very good. Roots of higher plants. Roots of higher plants. Jothege idu closely associated. Mycorrhiza is a fungus. It is not a bacterium. Idu telkoli. ಈ ಫಂಗಸ್ ಏನಂದರೆ ಬೇರೆ ರೂಟ್ಸ್ ಜೊತೆಗೆ ಬೇರೆ ಪ್ಲಾಂಟ್ಸ್ ರೂಟ್ಸ್ ಜೊತೆಗೆ ಕ್ಲೋಸ್ಲಿ ಅಸೋಸಿಯೇಟ್ ಆಗುತ್ತೆ. ಈ ಅಸೋಸಿಯೇಷನ್ ಈಸ್ ಎ ಒನ್ ಟೈಪ್ ಆಫ್ ಮ್ಯೂಚುವಲಿಸಮ್ಗೆ ಹೇಳ್ಬೋದಾ? ಮೈಕ್ರೋರೈಸ ಈಸ್ ಎ ಬೆಸ್ಟ್ ಎಕ್ಸಾಂಪಲ್ ಫಾರ್ ವಿಚ್ ಒನ್ ಮ್ಯೂಚುವಲಿಸಮ್. ಗೊತ್ತಿದಲ್ಲ, ಸೆಕೆಂಡ್ ಇಯರ್ನಲ್ಲಿ ಇನ್ನೊಂದು ಚಾಪ್ಟರ್ನಲ್ಲಿ ಬರೀತಾರೆ ಮ್ಯೂಚುವಲಿಸಮ್ನಲ್ಲಿ. ಮೈಕ್ರೋರೈಸ ಆಲ್ಸೋ ಒನ್ ಟೈಪ್ ಆಫ್ ಬೆಸ್ಟ್ ಎಕ್ಸಾಂಪಲ್ ಫಾರ್ ಮ್ಯೂಚುವಲಿಸಮ್. ವೈ? ಬಿಕಾಸ್ ಮೈಕ್ರೋರೈಸ ಪ್ಲಸ್ ರೂಟ್ಸ್ ಬೋತ್ ಆರ್ ವಿಚ್ ಒನ್ ಸಿಂಬಯಾಟಿಕಲ್ಲಿ ಸಿಂಬಯಾಟಿಕಲ್ ಅಸೋಸಿಯೇಷನ್ ಇಸ್ ದೇರ್. ಆ ಸಿಂಬಯಾಟಿಕ್ ಅಸೋಸಿಯೇಷನ್ ಏನ ಹೆಸರು? ಮ್ಯೂಚುವಲಿಸಮ್ ಅಂತ ಕರಿತೀವಿ. ಓಕೆನಾ? ಮತ್ತೆ ಮೈಕ್ರೋರೈಸ ಏನು ಫೇವರ್ ಮಾಡುತ್ತೆ ಪ್ಲಾಂಟ್ಸ್ಗೆ? ವೆರಿ ಗುಡ್. ಓಕೆನಾ? ಸೊ ಮೈಕ್ರೋರೈಸ ಹೆಲ್ಪ್ಸ್ ಇನ್ ವಾಟ್? ಅಬ್ಸಾರ್ಪ್ಷನ್ ಆಫ್ ವಾಟ್? ವೆರಿ ಗುಡ್. ಅಬ್ಸಾರ್ಪ್ಷನ್ ಆಫ್ ಫಾಸ್ಫರಸ್. ಇದು ವೆರಿ ವೆರಿ ಇಂಪಾರ್ಟೆಂಟ್. ಅಬ್ಸಾರ್ಪ್ಷನ್ ಆಫ್ ಫಾಸ್ಫರಸ್. ಓಕೆನಾ? ಅಬ್ಸಾರ್ಪ್ಷನ್ ಆಫ್ ಫಾಸ್ಫರಸ್ ಆಗ್ಬೋದು, ಈವನ್ ಪೊಟ್ಯಾಷಿಯಂ ಆಗ್ಬೋದು, ಈವನ್ ಕ್ಯಾಲ್ಷಿಯಂ ಆಗ್ಬೋದು, ಅಬ್ಸಾರ್ಪ್ಷನ್ ಮಾಡುತ್ತೆ. ಅಷ್ಟೇನಾ? ಇದೊಂದೇ ಕೆಲಸ? ಇಟ್ಸ್ ಹೆಲ್ಪ್ ಇನ್ ಫಸ್ಟ್ ಒನ್ ಈಸ್. ವಾಟ್ ಅಬೌಟ್ ದ ಸೆಕೆಂಡ್? ಎಸ್, ರೂಟ್ ಬಾರ್ನ್ ಪ್ಯಾಥೋಜೆನ್ಸ್. ಓಕೆನಾ? ದೇ ಆರ್ ರೆಸಿಸ್ಟೆಂಟ್ ಟು ವಿಚ್ ಒಂದ? ರೆಸಿಸ್ಟೆಂಟ್ ಟು ರೂಟ್ ಬಾರ್ನ್ ಪ್ಯಾಥೋಜೆನ್ಸ್. ಓಕೆ, ನೆಕ್ಸ್ಟ್ ಥರ್ಡ್ ಒನ್ ಡ್ರಾಟ್. ಓಕೆನಾ? ಇಟ್ ಈಸ್ ಹೆಲ್ಪ್ಫುಲ್ ಫಾರ್ ಟಾಲರೆನ್ಸ್ ಟು ಡ್ರಾಟ್. ಈ ಮೂರು ಕೆಲಸ ಇರುತ್ತಲ್ಲ, ಅರ್ಥಾಯ್ತಾ? ಇವೆಲ್ಲ ಸ್ಟೇಟ್ಮೆಂಟ್ ಟೈಪ್ ಕ್ವೆಶನ್ಸ್ ಬರುತ್ತೆ, ಕೇರ್ಫುಲ್. ಸ್ಟೇಟ್ಮೆಂಟ್ ಟೈಪ್, ಟಾಲರೆನ್ಸ್ ಟು ಡ್ರಾಟ್. ಓಕೆ, ಇನ್ನೊಂದು ಆಲ್ಸೋ ದೇರಾ? ಇಟ್ ಈಸ್ ಆಲ್ಸೋ ಹೆಲ್ಪ್ಫುಲ್ ಫಾರ್ ಟಾಲರೆನ್ಸ್ ಟು ಸೆಲೈನಿಟಿ. ಸೆಲೈನಿಟಿಯಿಂದ ಪ್ರೊಟೆಕ್ಟ್ ಮಾಡುತ್ತೆ. ಅರ್ಥಾಯ್ತಾ? ಸಪೋಸ್ ಫಾರ್ ಯುವರ್ ಅಂಡರ್ಸ್ಟ್ಯಾಂಡಿಂಗ್ ಐ ಆಮ್ ಕಂಪ್ಲೀಟ್ಲಿ ಡ್ರಾಯಿಂಗ್ ಅಬೌಟ್ ದ ಇದು. ಓಕೆ, ವಾಟ್ ಇಸ್ ದ ಬೆಸ್ಟ್ ಎಕ್ಸಾಂಪಲ್? ಫಾರ್ ಮೈಕ್ರೋರೈಸರಾ? ಎಕ್ಸಾಂಪಲ್ ಏನು? ಗ್ಲೋಮಸ್. ವಾಟ್ ಇಸ್ ಎಕ್ಸಾಂಪಲ್ ಫಾರ್ ಮೈಕ್ರೋರೈಸ ಮೀನ್ಸ್ ಗ್ಲೋಮಸ್. ಗ್ಲೋಮಸ್ ಇಸ್ ದ ಬೆಸ್ಟ್ ಎಕ್ಸಾಂಪಲ್. ಇದರ ಓಕೆ, ಮತ್ತು ಈ ಗ್ಲೋಮಸ್ ಇಟ್ ಈಸ್ ಪ್ರೆಸೆಂಟ್ ಇನ್ ದ ಪೈನಸ್ ಪ್ಲಾಂಟ್. ಇದು ಪೈನಸ್ ಪ್ಲಾಂಟ್. ಪೈನಸ್ ಪ್ಲಾಂಟ್ ರೂಟ್ ಸಿಸ್ಟಮ್ ರ ಇದು. ದೀಸ್ ಆರ್ ಕಾಲ್ ರೂಟ್ ಸಿಸ್ಟಮ್. ಈ ಥರ ಡಿವೈಡ್ ಆಗಿರುತ್ತೆ ರೂಟ್ ಸಿಸ್ಟಮ್. ಓಕೆ, ಈಗ ಈ ರೂಟ್ ಸಿಸ್ಟಮ್ ಮೇಲೆ ವಿಚ್ ಒನ್ ಈಸ್ ಲಿವಿಂಗ್? ರಾ ಮೈಕ್ರೋರೈಸ ಈಸ್ ಲಿವಿಂಗ್. ಯು ಸಿ, ದಿಸ್ ಈಸ್ ಕಾಲ್ ಮೈಕ್ರೋರೈಸ. ಮೈಕ್ರೋರೈಸ ಈಸ್ ಲಿವಿಂಗ್. ಓಕೆ, ಇಟ್ ಈಸ್ ಪ್ರೊಡ್ಯೂಸ್ ಎ ಸ್ಮಾಲ್ ಬ್ರಾಂಚ್. ಓಕೆ, ಮೈಕ್ರೋರೈಸ ಗೊತ್ತಾಯಿದೆಯಾ? ಮೈಕ್ರೋರೈಸ ಈಸ್ ಎ ಫಂಗಸ್. ಈ ಫಂಗಸ್ ಈಸ್ ಕ್ಲೋಸ್ಲಿ ಅಸೋಸಿಯೇಟ್ ವಿತ್ ದ ರೂಟ್ಸ್ ಆಫ್ ದಿ ಹೈಯರ್ ಪ್ಲಾಂಟ್ಸ್. ಹೈಯರ್ ಪ್ಲಾಂಟ್ ಅಂದರೆ ವಾಟ್ ಇಸ್ ದ ಬೆಸ್ಟ್ ಎಕ್ಸಾಂಪಲ್ ಹೈಯರ್ ಪ್ಲಾಂಟ್? ಪೈನಸ್. ಸೊ ಪೈನಸ್ ಇಸ್ ಅ ಜಿಮ್ನೋಸ್ಪಾಮ್ ಆರ್ ಆಂಜಿಯೋಸ್ಪಾಮ್? ಜಿಮ್ನೋಸ್ಪಾಮ್. ಈ ಜಿಮ್ನೋಸ್ಪಾಮ್ಸ್ ರೂಟ್ಸ್ ಮೇಲೆ ಆ ಮೈಕ್ರೋರೈಸ ಪರ್ಫೆಕ್ಟ್ ಆಗಿ ನಾವು ಐಡೆಂಟಿಫೈ ಮಾಡ್ಬೋದು. ಏನು ಕೆಲಸ ಮಾಡುತ್ತೆ ಆ ರೂಟ್ಸ್ ಮೇಲೆ ಗ್ರೋ ಆಗುತ್ತೆ ಮೈಕ್ರೋರೈಸ ಏನಂದರೆ, ಫಸ್ಟ್ ಆಫ್ ಆಲ್ ಅಬ್ಸಾರ್ಪ್ಷನ್ ಆಫ್ ಫಾಸ್ಫರಸ್, ಪೊಟ್ಯಾಷಿಯಂ, ಕ್ಯಾಲ್ಶಿಯಂ ಅಯಾನ್ಸ್ನೂ ಅಬ್ಸರ್ವ್ ಮಾಡೋಕ್ಕೆ ಪ್ರಯತ್ನ ಮಾಡುತ್ತೆ. ಮೇನ್ಲಿ ಫಾಸ್ಫರಸ್ರ ಫಾಸ್ಫರಸ್ ಅಬ್ಸಾರ್ಪ್ಷನ್. ಯಾಕಂದರೆ ಜನರಲಿರ ಈ ಪೈನಸ್ ರೂಟ್ ಮೇಲೆ ರೂಟ್ ಹೇರ್ಸ್ ಆರ್ ಅಬ್ಸೆಂಟ್. ರೂಟ್ ಹೇರ್ ಕೆಲಸ ಯಾರು ಮಾಡ್ತಾಯಿದ್ರು ಅಂದರೆ ಕಮಾಂಡ ಹೂ ವಿಲ್ ಡೂ? ಮೈಕ್ರೋರೈಸ. ಅರ್ಥ ಆಯ್ತಾ? ರೂಟ್ ಹೇರ್ಸ್ ಆರ್ ಅಬ್ಸೆಂಟ್, ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದರೆ ರೂಟ್ ಹೇರ್ಸ್ ಆರ್ ಹೆಲ್ಪ್ಫುಲ್ ಫಾರ್ ಅಬ್ಸಾರ್ಪ್ಷನ್ ಆಫ್ ವಾಟರ್ ಆ್ಯಂಡ್ ಮಿನರಲ್ಸ್. ಮತ್ತು ಇದರಲ್ಲಿ ಆಲ್ಸೋ ಮೈಕ್ರೋರೈಸ ಈಸ್ ಹೆಲ್ಪ್ಫುಲ್ ಫಾರ್ ಅಬ್ಸಾರ್ಪ್ಷನ್ ಆಫ್ ವಾಟರ್ ಆ್ಯಂಡ್ ಅಬ್ಸಾರ್ಪ್ಷನ್ ಆಫ್ ಮಿನರಲ್ಸ್. ಬಟ್ ವಿಚ್ ಮಿನರಲ್ಸ್? ಫಾಸ್ಫರಸ್ ಮಿನರಲ್ಸ್ ಅಬ್ಸಾರ್ಬ್ಡ್. ಪ್ಲಸ್ ಇಟ್ ಈಸ್ ಆಲ್ಸೋ ಪ್ರೊಟೆಕ್ಟಿಂಗ್ ದ ಪ್ಲಾಂಟ್. ಇಟ್ ಈಸ್ ಆಲ್ಸೋ ಪ್ರೊಟೆಕ್ಟಿಂಗ್ ದ ರೂಟ್ ಫ್ರಾಮ್ ವಿಚ್ ಪ್ಯಾಥೋಜನ್ಸ್ರ? ರೂಟ್ ಬಾರ್ನ್ ಪ್ಯಾಥೋಜನ್ಸಿಂದ ಪ್ರೊಟೆಕ್ಟ್ ಮಾಡುತ್ತೆ. ಪ್ಲಸ್ ಇಟ್ ಈಸ್ ಆಲ್ಸೋ ಟಾಲರೆನ್ಸ್ ಟು ಡ್ರಾಟ್ ಆ್ಯಂಡ್ ಸೆಲೈನಿಟಿ. ಆಲ್ಸೋ ಸೆಲೈನಿಟಿಯಿಂದನೂ ದೆ ವಿಲ್ ಪ್ರೊಟೆಕ್ಟಿಂಗ್ ದ ಪ್ಲಾಂಟ್. ದೇ ಆರ್ ಪ್ರೊಟೆಕ್ಟಿಂಗ್ ದ ಪ್ಲಾಂಟ್. ದೆ ವಿಲ್ ಆಲ್ಸೋ ಪ್ರೊಟೆಕ್ಟ್ ದ ಪ್ಲಾಂಟ್ ಫ್ರಾಮ್ ಸೆಲೈನಿಟಿ. ದೆ ವಿಲ್ ಆಲ್ಸೋ ಪ್ರೊಟೆಕ್ಟಿಂಗ್ ದ ಪ್ಲಾಂಟ್ ಫ್ರಾಮ್ ಡ್ರಾಟ್ ಕಂಡೀಷನ್. ಆಲ್ಸೋ ಡ್ರಾಟ್ ಕಂಡೀಷನ್. ವೈ? ಬಿಕಾಸ್ ಇಸ್ ಇ ಮೈಕ್ರೋರೈಸ ಇಫ್ ಇಟ್ ಈಸ್ ಪ್ರೆಸೆಂಟ್ ಸರೌಂಡಿಂಗ್ ಆಫ್ ದ ರೂಟ್ಸ್ ಮೀನ್ಸ್ ವಾಟ್? ಇಟ್ ಈಸ್ ಗಿವಿಂಗ್ ದ ಒನ್ ಆಫ್ ದಿ ಮಾಯ್ಚರ್ ಕಂಡೀಷನ್ ರ. ಸೊ ಮಾಯ್ಚರ್ ಕಂಡೀಷನ್ ತರಹ ದೇ ಹೌ ಟು ಕ್ರಿಯೇಟ್ ದಟ್ ಒನ್. ದಟ್ಸ್ ವೈ ದ ಪ್ಲಾಂಟ್ ಈಸ್ ಸಫರಿಂಗ್ ಫ್ರಮ್ ಎನಿ ಡ್ರಾಟ್ ಕಂಡೀಷನ್? ನೋ, ದೆ ನೆವರ್ ಸಫರ್ ಫ್ರಮ್ ದ ಡ್ರಾಟ್ ಕಂಡೀಷನ್. ಲೈಕ್ ದಸ್ ಪ್ರೊಟೆಕ್ಷನ್ ಕೊಡ್ತೀರ. ಮತ್ತು ಇಷ್ಟು ಕೆಲಸ ಮಾಡ್ತಾ ಇದೆ ಮೈಕ್ರೋರೈಸ. ಮತ್ತು ಮೈಕ್ರೋರೈಸಗೆ ಪ್ಲಾಂಟ್ ಏನು ಮಾಡುತ್ತೆ?
Yes, they provide the shelter and they are providing the food material to the fungus. Correct. So here both mutually benefiting. And the it is called one type of which one? Mutualism. And the karitivi. Idu important. Okay. But mycorrhiza ne yavvenalli we are used as a biofertilizers andre mycorrhiza is also used as a biofertilizers. Why? Because they are increasing the which absorption? Phosphorus absorption. Phosphorus absorption increase maadta idappa. Andre finally it is helpful for the growth of the plants anta helbodra. Okay, so this is adike mycorrhiza also we are used as a biofertilizer, biofertilizers. Okay, ik after that idralli svalpa extra points odana. Types of mycorrhiza bagge odana. So that is called ectomycorrhiza, endomycorrhiza, and the two parts are there. Types of mycorrhiza. Okay, so first of all, ectomycorrhiza. Second one is called endomycorrhiza. Very very important. Endomycorrhiza ne now VAM antanu karibodra. VAM anta karibodu. Yens are VAM full form enandre vascular arbuscular mycorrhiza anta karitira. Very very important. Vascular arbuscular mycorrhiza. Ekandre sometimes VAM is present in the following plant anta kelbodra. So VAM andre nothing but which one? Yes, that is called endomycorrhiza anta helbodu. So that is okay. Yen difference are my ectomycorrhiza endomycorrhiza ge difference enandre ectomycorrhiza nalli mycorrhiza present only on the surface of what? Roots mele maatra irutara surface. But endomycorrhiza, okay, endomycorrhiza present up to cortex of root of plant. Nodi cortex varigu extend aguthara. They are completely extend. They are present extend up to cortex of roots of the plant. Adike endo anta kirithara. Endomycorrhiza idu ecto. Ecto andrina what is meant by ecto? Ectoderm, endoderm anta kirithara. Ecto andre outside, endo andrina inside. Adike ectomycorrhiza endomycorrhiza anta hesaru. But VAM anta word bandavaga matra tilkoli mycorrhiza anta tilkoli. Sometimes abbreviation also kelbodu. Abbreviation also they can ask vascular arbuscular mycorrhiza anta karitira. Okay, so idra total concept regarding about biofertilizers total concept idu aste. Inge idu bittu ondu point varagadinda baralla damn sure sara. ಓಕೆ ಇನ್ನೊಂದು ಸತಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೈನೋಬ್ಯಾಕ್ಟೀರಿಯಾ, ಬ್ಯಾಕ್ಟೀರಿಯಾ, ಮೈಕೋರೈಸಾ. ಸೈನೋಬ್ಯಾಕ್ಟೀರಿಯಾ ಐದರ್ ಫ್ರೀ ಲಿವಿಂಗ್ ಆರ್ ಸಿಂಬಯಾಸಿಸ್. ಎನಿ ಒನ್ ಆಲ್ಸೋ ದೇ ಕ್ಯಾನ್ ಫಿಕ್ಸ್ ದ ನೈಟ್ರೋಜನ್. ಬಟ್ ನೈಟ್ರೋಜನ್ ಫಿಕ್ಸ್ ಮಾಡಿದ ಪಕ್ಕ. ಬಟ್ ಇಲ್ಲಿ ಬ್ಯಾಕ್ಟೀರಿಯಾ ಅಂತ ಹೇಳಿದಲ್ಲ, ಬ್ಯಾಕ್ಟೀರಿಯಾನಲ್ಲಿ ಫ್ರೀ ಲಿವಿಂಗ್ ಬ್ಯಾಕ್ಟೀರಿಯಾ ಪಕ್ಕ ದೇವಲ್ಲ ಈ ಥರ. ಓಕೆನಾ, ಬೈ ದ ಫ್ರೀ ಲಿವಿಂಗ್ ಓನ್ಲಿ ದೇ ವಿಲ್ ಫಿಕ್ಸ್ ದ ನೈಟ್ರೋಜನ್. ಸ್ಪೀಕ್ ಔಟ್ ಫ್ರೀ ಲಿವಿಂಗ್ ನೈಟ್ರೋಜನ್ ಫಿಕ್ಸರ್ಸ್ Azotobacter and Azospirillum. Okay? And these are free living aerobic bacteria. They are called aerobic bacteria. Aerobic bacteria. Andre, in the presence of oxygen only, they can fix atmospheric nitrogen. Aerobic bacteria. Because symbiotic nitrogen fixers are. Example in the rhizobium and Frankia species. Suppose rhizobium is also present in the soil. But if they are present soil in the freely, they can fix the atmospheric nitrogen. No. Only by symbiosis. Only by if they will can mutually understand or mutually, if they will completely mutually, okay. If they are interact with the other plant only, they can fix the nitrogen. Come on. What is the example for symbiotic nitrogen fixers? Rhizobium and Frankia species. But rhizobium is present in the root nodules of legume plants. Correct? And Frankia species are present root nodules of non-legume plants. Speak out what the non-legume plant? Alnus. Idunu bedbedi. Alnus.
ಆಲ್ಸೋ ಇಂಪಾರ್ಟೆಂಟ್. ಆನಸ್ ಈಸ್ ಎ ನಾನ್ ಲೆಗ್ಯೂಮ್ ಪ್ಲಾಂಟ್ ಬಟ್ ಇಟ್ ಈಸ್ ಆಲ್ಸೋ ಕಂಟೈನ್ ರೂಟ್ ನಾಡ್ಯೂಲ್ಸ್. ರೂಟ್ ಮೇಲೆ ನಾಡ್ಯೂಲ್ಸ್ ಇರ್ತಾರ ನೋಡಿದಿರ ನೀವು? ಗ್ರೌಂಡ್ನಟ್ ಗ್ರೌಂಡ್ನಟ್ ತಿನ್ನೋದು ಮಾತ್ರ ಗೊತ್ತು, ಬಟ್ ಗ್ರೌಂಡ್ನಟ್ ಸೀಡ್ಸ್ ಎಲ್ಲಿಂದ ಬರ್ತಾ ಇದೆ? ಆ ಫ್ರೂಟ್ಸ್ ನೋಡಿದಿರ? ಆ ಗಿಡ ನೋಡಿದಿರ? ಗಿಡ ನೋಡಿದಿರ? ಗಿಡ ರೂಟ್ಸ್ ನೋಡಿದಿರ? ಆ ರೂಟ್ಸ್ ಮೇಲೆ ಡಾರ್ಕ್ ಕಲರ್ ಸ್ಪಾಟ್ಸ್ ಕಾಣಿಸ್ಬೋದು, ಡಾರ್ಕ್ ಕಲರ್ ಸ್ಪಾಟ್ಸ್ ಕಾಣಿಸ್ಬೋದು. ಆ ಡಾರ್ಕ್ ಕಲರ್ ಸ್ಪಾಟ್ಸ್ಗೆ ಏನೇ ಸರಪ್ಪ? ನಾಡ್ಯೂಲ್ಸ್. ಇಟ್ ಲುಕ್ಸ್ ಲೈಕ್ ಎ ಟ್ಯೂಮರ್ ಥರ ಇರುತ್ತಪ್ಪ, ರೂಟ್ಸ್ ಮೇಲೆ ಟ್ಯೂಮರ್ ಥರ ಇರುತ್ತೆ. ಅದು ನೋಡಿ ಏನೋ ಈ ಪಾಪ ಏನೋ ಕ್ಯಾನ್ಸರ್ ಬಂದಿದೆ ಅಂತ ತಿಳ್ಕೊಬೇಡಿ, ಅದು ಕ್ಯಾನ್ಸರ್ ಟ್ಯೂಮರ್ಸ್ ಅಲ್ಲ. ಏನಪ್ಪ ಅದು? ರೂಟ್ ಟ್ಯೂಮರ್ಸ್ ಅಂತ ಕರಿತೀವಿ. ಆ ರೂಟ್ ನಾಡ್ಯೂಲ್ಸ್ ಅಂತ ಕರಿತೀವಿ. ಆ ನಾಡ್ಯೂಲ್ಸ್ ಒಳಗಡೆ ವಿಚ್ ಒನ್ ಈಸ್ ಪ್ರೆಸೆಂಟ್? ಆ ವಿಚ್ ಒನ್ ಈಸ್ ಪ್ರೆಸೆಂಟ್? ಬ್ಯಾಕ್ಟೀರಿಯಾ ಈಸ್ ಪ್ರೆಸೆಂಟ್. ಓಕೆ, ದಟ್ ಈಸ್ ಈಗ ವೆರಿ ವೆರಿ ಇಂಪಾರ್ಟೆಂಟ್. ಆ ಓಕೆ, ನೈಟ್ರೋಜನ್ ಫಿಕ್ಸಿಂಗ್ ಆಗಬೇಕು ಅಂದರೆ, ನೈಟ್ರೋಜನ್ ಫಿಕ್ಸಿಂಗ್ ಆಗಬೇಕಂದ್ರೆ ನೈಟ್ರೋಜನೇಸ್ ಎನ್ಝೈಮ್ ಬೇಕು, ಕರೆಕ್ಟಾ? ಮತ್ತು ನೈಟ್ರೋಜನೇಸ್ ಎನ್ಝೈಮ್, ನೈಟ್ರೋಜನೇಸ್ ಎನ್ಝೈಮ್ ಫಂಕ್ಷನ್ ಆಗಬೇಕು ಅಂದರೆ ಆಕ್ಸಿಜನ್ ಇರಬಾರದು, ಕರೆಕ್ಟಾ? ಕೇಳಿದ್ರ ಲಾಂಗ್ ಬ್ಯಾಕ್ ಓದ್ಬೋದು, ನೈಟ್ರೋಜನ್ ಫಿಕ್ಸೇಷನ್ ಟೈಮ್ನಲ್ಲಿ ಆಕ್ಸಿಜನ್ ಎಂಟ್ರ್ ಆಯಿತು ಅಂದರೆ ನೈಟ್ರೋಜನ್ ಫಿಕ್ಸೇಷನ್ ಸ್ಟಾಪ್ ಆಗುತ್ತಪ್ಪ. ಮತ್ತು ನೈಟ್ರೋಜನ್ ಫಿಕ್ಸೇಷನ್ ಆಗಬೇಕಂದ್ರೆ ಬ್ಯಾಕ್ಟೀರಿಯಾ ಬೇಕು, ಬ್ಯಾಕ್ಟೀರಿಯಾ ಬದುಕಬೇಕಂದ್ರೆ ಆಕ್ಸಿಜನ್ ಬೇಕು, ಮತ್ತು ಅದೇ ನೈಟ್ರೋಜನ್ ಫಿಕ್ಸೇಷನ್ ಆಗಬೇಕಂದ್ರೆ ಆಕ್ಸಿಜನ್ ಇರಬಾರದು. ಬಟ್ ಈ ಟೈಮ್ನಲ್ಲಿ ಕಮಾಂಡ್ ಆಕ್ಸಿಜನ್ ಕನ್ಸಪ್ಷನ್ನಿ ಸ್ಟಾಪ್ ಮಾಡಬೇಕು ಅಂದರೆ ಒನ್ ಆಫ್ ದಿ ಪಿಗ್ಮೆಂಟ್ ಬೇಕು. ಕೆನ್ ಯು ಸ್ಪೀಕ್ ಔಟ್ ವಾಟ್ ದ ನೇಮ್ ಆಫ್ ದಿ ಪಿಗ್ಮೆಂಟ್? ಇಟ್ ಈಸ್ ಕಾಲ್ ದ ಮ್ಯಾಸ್ ಆಕ್ಸಿಜನ್ ಸ್ಕ್ಯಾವೆಂಜರ್. ಆಕ್ಸಿಜನ್ ಸ್ಕ್ಯಾವೆಂಜರ್ ಅಂತ ಕರಿತೀವಿ. ಅದು ರೂಟ್ ನಾಡ್ಯೂಲ್ಸ್ ಆಫ್ ಲೆಗ್ಯೂಮ್ ಪ್ಲಾಂಟ್ಸ್ನಲ್ಲಿರುತ್ತೆ. ಏನದು? ವಾಟ್ ಈಸ್ ದ ನೇಮ್ ಆಫ್ ದಿ ಆಕ್ಸಿಜನ್ ಸ್ಕ್ಯಾವೆಂಜರ್ ಅಂತ ಮಾತೇ ಕೇಳಿಲ್ವಾ? ಎಸ್. ಏನ ಆಕ್ಸಿಜನ್ ಸ್ಕ್ಯಾವೆಂಜರ್? ಇಟ್ ಈಸ್ ಎ ಇಟ್ ಈಸ್ ಎ ಪಿಂಕ್ ಕಲರ್ ಆ ರೆಡ್ ಕಲರ್ ಪಿಗ್ಮೆಂಟ್ ಅಂತ ಕರಿತೀರ. ರೆಡ್ ಕಲರ್ ಪಿಗ್ಮೆಂಟೇ. ರೆಡ್ ಕಲರ್ ಪಿಗ್ಮೆಂಟ್ ಅಂದ ತಕ್ಷಣ ನಮ್ಮ ಬ್ಲಡ್ಡೇ ನೆನಪಿರಬೇಕು, ಕರೆಕ್ಟ್ ರಾಂಗ್? ನಮ್ಮ ಬ್ಲಡ್ನಲ್ಲಿ ವಾಟ್ ಈಸ್ ಪ್ರೆಸೆಂಟ್ ಅಪ್ಪ? ಹಿಮೋಗ್ಲೋಬಿನ್. ಇದರಲ್ಲಿ ಆಲ್ಸೋ ಅದೇ ಹಿಮೋಗ್ಲೋಬಿನ್. ಏನದು? ವೆರಿ ಗುಡ್. ಲೆಗ್ ಹಿಮೋಗ್ಲೋಬಿನ್ ಅಂತ ಕರಿತೀವಿ. ಇದು ಹೆಂಗೆ ಮರೆತು ಇದ್ರಪ್ಪ? ಲೆಗ್ ಹಿಮೋಗ್ಲೋಬಿನ್. ಲೆಗ್ ಹಿಮೋಗ್ಲೋಬಿನ್ ಈಸ್ ಪ್ರೆಸೆಂಟ್ ಇನ್ ದ ರೂಟ್ ನಾಡ್ಯೂಲ್ಸ್ ಆಫ್ ಲೆಗ್ಯೂಮ್ ಪ್ಲಾಂಟ್ಸ್. ಆ ನಾನ್ ಲೆಗ್ಯೂಮ್ ಪ್ಲಾಂಟ್ಸ್ ಆ ಇಟ್ ಈಸ್ ಆಕ್ಸ್ ಆಸ್ ಎ ವಿಚ್ ಸ್ಕ್ಯಾವೆಂಜರ್, ಆಕ್ಸಿಜನ್ ಸ್ಕ್ಯಾವೆಂಜರ್. ಇವೆಲ್ಲ ನೆನ್ಪಿಟ್ಕೋಬೇಕಪ್ಪ, ಆಕ್ಸಿಜನ್ ಸ್ಕ್ಯಾವೆಂಜರ್ ಅದು. ಲೆಗ್ ಹಿಮೋಗ್ಲೋಬಿನ್, ಅಂಡರ್ಸ್ಟುಡ್? ಆಕ್ಸಿಜನ್ ಸ್ಕ್ಯಾವೆಂಜರ್ ಅಂದರೆ ವಾಟ್ ಈಸ್ ಅ ಮೀನಿಂಗ್? ವಾಟ್ ಈಸ್ ಅ ಮೀನಿಂಗ್ ಆಫ್ ಆಕ್ಸಿಜನ್ ಸ್ಕ್ಯಾವೆಂಜರ್? ಎಸ್, ಇಟ್ ಸ್ಟಾಪ್ ದ ಸಪ್ಲೈಂಗ್ ಆಫ್ ಆಕ್ಸಿಜನ್ ಡ್ಯೂರಿಂಗ್ ವಿಚ್ ಟೈಮ್? ನೈಟ್ರೋಜನ್ ಫಿಕ್ಸೇಷನ್. ನೈಟ್ರೋಜನ್ ಫಿಕ್ಸೇಷನ್, ಅದಕ್ಕೆ ದೇ ಕೆನ್ ರಿಮೂವ್. ಸ್ಕ್ಯಾವೆಂಜರ್ಸ್ ಅಂದರೆ ಮೀನಿಂಗ್ ಏನೋ, ದೇ ಆರ್ ಕ್ಲೀನಿಂಗ್. ಬಟ್ ಆಕ್ಸಿಜನ್ ಸ್ಕ್ಯಾನಿಂಗ್ ಸ್ಕ್ಯಾವೆಂಜರ್ ಅಂದರೆ ಏನೋ ಮೀನಿಂಗ್, ದೇ ಆರ್ ರಿಮೂವಿಂಗ್ ದ ಆಕ್ಸಿಜನ್. ದೇ ಆರ್ ರಿಮೂವಿಂಗ್ ದ ಆಕ್ಸಿಜನ್. ಯಾವ ಟೈಮ್ನಲ್ಲಿ ಮಾತ್ರ ರಿಮೂವ್ ಮಾಡೋಕ್ಕೆ ಯೂಸ್ ಆಗುತ್ತಪ್ಪ? ಯಾವ ಟೈಮ್ನಲ್ಲಿ ರಿಮೂವ್ ಮಾಡೋಕ್ಕೆ ಯೂಸ್ ಆಗುತ್ತಪ್ಪ? ನೈಟ್ರೋಜನ್ ಫಿಕ್ಸೇಷನ್ ಟೈಮ್ನಲ್ಲಿ ಮಾತ್ರ. ಮತ್ತು ಮಿಕ್ಕಿದೆಲ್ಲ ಟೈಮ್ನಲ್ಲಿ ದೇ ಕೆನ್ ಪ್ರಮೋಟ್ ದಟ್ ಒನ್. ಗೊತ್ತಾಯ್ತಾ ಕ್ವಶನ್? ಈ ಲೆಗ್ ಹಿಮೋಗ್ಲೋಬಿನ್ ಈಸ್ ಅ ಪಿಗ್ಮೆಂಟ್. ಲೆಗ್ ಹಿಮೋಗ್ಲೋಬಿನ್ ಈಸ್ ಅ ಪಿಗ್ಮೆಂಟ್. ಓಕೆ, ಇದರಲ್ಲಿ ಇದೆ ನಾನು ಹೇಳ್ತೀನಪ್ಪ. ಓಕೆ, ಬೈ ವಿತ್ ದ ಡಯಾಗ್ರಾಮ್. ಇದರ ಲೆಗ್ಯೂಮ್ ಪ್ಲಾಂಟ್ ರೂಟ್ ಸಿಸ್ಟಮ್. ಲೆಗ್ಯೂಮ್ ಪ್ಲಾಂಟ್ಸ್ ಕಮಾಂಡ್ ಲೆಗ್ಯೂಮ್ ಪ್ಲಾಂಟ್ಸ್ ಆರ್ ಬಿಲಾಂಗ್ಸ್ ಟು ವಿಚ್ ಫ್ಯಾಮಿಲಿ? ವಿಚ್ ಫ್ಯಾಮಿಲಿ? ಬಟ್ ನಿನ್ನಲ್ಲಿ ಓದಿರು. ಎಸ್, ಲೆಗ್ಯುಮಿನೇಸಿಯೇ ಫ್ಯಾಮಿಲಿ. ಬಟ್ ಲೆಗ್ಯುಮಿನೇಸಿ ಫ್ಯಾಮಿಲಿನಲ್ಲಿ 3 ಸಬ್ ಫ್ಯಾಮಿಲೀಸ್ ಆರ್ ದೇರ್. ಅದರಲ್ಲಿ ಫ್ಯಾಬೇಸಿ, ಸೆಕೆಂಡ್ ಒನ್ ಈಸ್ ಕಾಲ್ ಸಿಸಾಲ್ಪಿನಿಯೇಸಿ, ಆ್ಯಂಡ್ ಥರ್ಡ್ ಒನ್ ಈಸ್ ಮೈಮೋಸೇಸಿ ಅಂತ ಮೂರು ಫ್ಯಾಮಿಲೀಸ್ ಇದ್ದಾರ. ಆ ಪ್ಯಾಪಿಲಿಯೋನೇಸಿ ಫ್ಯಾಮಿಲಿಗೆ ಏನಂತ ಹೆಸರು? ಫ್ಯಾಬೇಸಿ ಅಂತ ಹೆಸರು, ಕರೆಕ್ಟಾ? ಫ್ಯಾಬೇಸಿ. ಈ ಫ್ಯಾಬೇಸಿ ಪ್ಲಾಂಟ್ಸ್ ಮೇಲೆ ಕಮನ್ ರೂಟ್ ಸಿಸ್ಟಮ್ ಮೇಲೆ ವಾಟ್ ಆರ್ ಪ್ರೆಸೆಂಟ್? ರೂಟ್ ನಾಡ್ಯೂಲ್ಸ್ ಆರ್ ಪ್ರೆಸೆಂಟ್ ಲೈಕ್ ದಿಸ್ ವಾನ್. ಕ್ಲಿಯರ್? ಈ ರೂಟ್ ನಾಡ್ಯೂಲ್ಸ್ ಒಳಗಡೆನೆ ಕಮಾಂಡ್ ವಾಟ್ ದ ನೇಮ್ ಆಫ್ ದಿ ಪಿಗ್ಮೆಂಟ್ ಈಸ್ ಪ್ರೆಸೆಂಟ್? ವಾಟ್ ದ ನೇಮ್ ಆಫ್ ದಿ ಪಿಗ್ಮೆಂಟ್? ಲೆಗ್ ಹಿಮೋಗ್ಲೋಬಿನ್. ಲೆಗ್ ಹಿಮೋಗ್ಲೋಬಿನ್. ಓಕೆ, ಕಂಪ್ಲೀಟ್ ನೇಮ್ ಏನ? ವಾಟ್ ಈಸ್ ಅ ಲೆಗ್ ಹಿಮೋಗ್ಲೋಬಿನ್ ಅಂದರೆ? ಲೆಗ್ ಹಿಮೋಗ್ಲೋಬಿನ್ ಅಂದರೆ ನಮ್ಮ ಲೆಗ್ ಹಿಮೋಗ್ಲೋಬಿನ? ನೋ ನೋ ನೋ, ನಮ್ಮ ಲೆಗ್ ಹಿಮೋಗ್ಲೋಬಿನ್ ಅಲ್ಲ. ಲೆಗ್ ಫುಲ್ ಫಾರ್ಮ್ ಏನು? ಲೆಗ್ಯುಮಿನಸ್ ಹಿಮೋಗ್ಲೋಬಿನ್ ಅಂತ ಕರಿತೀವಿ. ಅದು ದೊಡ್ಡ ವರ್ಡ್ ಅಂತ ಆಗುತ್ತೆ ಅಂತ ಹೇಳಿಗೆ, ಅದೇನಂತ ಕರಿತೀರಾ? ಲೆಗ್ ಹಿಮೋಗ್ಲೋಬಿನ್ ಅಂತ ಕರಿತೀರಾ. ಇದು ಇಂಪಾರ್ಟೆಂಟ್. ಲೆಗ್ ಹಿಮೋಗ್ಲೋಬಿನ್ ಈಸ್ ಕಾಲ್ ದ ಮ್ಯಾಸ್ ಆಕ್ಸಿಜನ್ ಸ್ಕ್ಯಾವೆಂಜರ್ ಅಂತಲೂ ಕೊಡ್ಬೋದು. ಬಟ್ ಎವ್ರಿ ಟೈಮ್ ಆಕ್ಸಿಜನ್ ಸ್ಕ್ಯಾವೆಂಜರ್ ವರ್ಡ್ ಯೂಸ್ ಮಾಡಲ್ಲ. ಏನಂತ ಯೂಸ್ ಮಾಡ್ತಾರಪ್ಪ? ಸೊ ಆರ್ ದ ಫಾಲೋಯಿಂಗ್ ಪಿಗ್ಮೆಂಟ್ ಈಸ್ ಯೂಸ್ಡ್ ಫಾರ್ ರಿಮೂವಲ್ ಆಫ್ ದಿ ಆಕ್ಸಿಜನ್ ಅಂತ ಹೇಳ್ಬೋದು. ಆರ್ ಅನಾಕ್ಸೋಜೆನಿಕ್ ಕಂಡೀಷನ್ ಅಂತ ಏನೋ ಯೂಸ್ ಮಾಡ್ಬೋದು. ಅನಾಕ್ಸೋಜೆನಿಕ್ ಮೀನ್ಸ್ ವಾಟ್? ಆಬ್ಸೆನ್ಸ್ ಆಫ್ ಆಕ್ಸಿಜನ್. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಟರ್ಮ್ಸ್ ಯೂಸ್ ಮಾಡ್ತಾರಪ್ಪ, ಬಟ್ ಎಲ್ಲದಕ್ಕೂ ಒಂದೇ ಮೀನಿಂಗ್.
ಅನಾಕ್ಸೋಜೆನಿಕ್ ಕಂಡೀಷನ್, ಯಾಕೆಂದರೆ ನೈಟ್ರೋಜನ್ ಫಿಕ್ಸೇಷನ್ ಟೈಮ್ನಲ್ಲಿ ಅನಾಕ್ಸೋಜೆನಿಕ್ ಕಂಡೀಷನ್ಸ್ ಇರಬೇಕು. ಈ ಅನಾಕ್ಸೋಜೆನಿಕ್ ಕಂಡೀಷನ್ಸ್ ಕ್ರಿಯೇಟ್ ಮಾಡಿದ್ರು ಯಾರು ಅಂದರೆ ಇದೆ. ಓಕೆನಾ? ಸೊ ಇದನ್ನು ತಿಳ್ಕೊಳ್ಳಿ. ಅದಕ್ಕೆ ಅನಾಕ್ಸೋಜೆನಿಕ್ ಕಂಡೀಷನ್ಗೆ ಕಾರಣ ಇದೆ, ಆರ್ ಆಕ್ಸಿಜನ್ ಸ್ಕ್ಯಾವೆಂಜರ್ಗೆ ಕಾರಣನೂ ಇದೆ. ಸರ, ಈಗ ಕ್ವಶನ್. ಲೆಗ್ಯುಮೋಗ್ಲೋಬಿನ್ ಈಸ್ ಪ್ರೊಡ್ಯೂಸ್ಡ್ ಬೈ ಆಪ್ಷನ್ ಎ ಹೋಸ್ಟಾ, ಹೋಸ್ಟಾ ಅಂದರೆ ಲೆಗ್ಯುಮ್ ಪ್ಲಾಂಟಾ, ಆರ್ ಆಪ್ಷನ್ ಬಿ ರೈಸೋಬಿಯಮ. ಹೋಸ್ಟಾ ರೈಸೋಬಿಯಮ ಅಂತ ಕೇಳುವಾಗ ಹೋಸ್ಟೇ, ಹೋಸ್ಟ್ ಅಂದರೆ ವಿಚ್ ಪ್ಲಾಂಟ್? ಲೆಗ್ಯುಮ್ ಪ್ಲಾಂಟ್, ಲೆಗ್ಯುಮ್ ಪ್ಲಾಂಟ್ಸ್. ಓಕೆ, ನೀವು ಗ್ರೌಂಡ್ ನಟ್ಟೇ ಅಲ್ಲ. ಎಕ್ಸಾಂಪಲ್, ಈಗ ನೀವು ಇದು ಖಜಾನಸ್ ಖಜಾನ್ ಅಂದ್ರೆ ಏನ, ಖಜಾನಸ್ ಖಜಾನ್ ಅಂದ್ರೆ ಏನಪ್ಪ, ತೊಗರಿ ಬೆಳೆ ಪ್ಲಾಂಟ್ ನೋಡಿದ್ರಲ್ಲ ಅದು. ಓಕೆ, ಇವೆಲ್ಲ ಶೇಂಗೆ ಬೀಜ ಆಗ್ಬೋದು, ನೆಕ್ಸ್ಟು ತೊಗರಿ ಬೀಜ ಆಗ್ಬೋದು, ಕಡಲೆ ಬೀಜ ಆಗ್ಬೋದು, ನೆಕ್ಸ್ಟ್ ಒನ್ ಉದ್ದಿನ ಬೆಳೆ ಆ ಪ್ಲಾಂಟ್ ಆಗ್ಬೋದು. ಇವೆಲ್ಲ ವಿಚ್ ಪ್ಲಾಂಟ್ಸ್ರ? ಲೆಗ್ಯುಮಿನಸ್ ಪ್ಲಾಂಟ್ಸೇ, ಲೆಗ್ಯುಮಿನಸ್ ಪ್ಲಾಂಟ್ಸೇ. ಅರ್ಥ ಆಯ್ತಾ? ಈವನ್ ಅವರೇಕಾಯಿ ಆಗ್ಬೋದ್ರ, ಇದನ್ನು ಲೆಗ್ಯುಮಿನಸ್ ಪ್ಲಾಂಟೇ. ಅವರೇಕಾಯಿ ಪ್ಲಾಂಟ್ ತೆಗೆಸಿ ನೋಡಿ, ಅಂದರೆ ಯಂಗ್ ಸ್ಟೇಜ್ ಇರುವಾಗ, ದೊಡ್ಡ ಸ್ಟೇಜ್ ಆಮೇಲೆ ತೆಗೆಸಿರಂದರೆ ಅಮ್ಮ ಬಂದು ನಿಮ್ಮ ತೆಗಿತಾರೆ. ಓಕೆನಾ? ಸೊ ದಟ್ಸ್ ವೈ ದೊಡ್ಡ ಪ್ಲೇಸ್ನೆಲ್ಲ ಸ್ಮಾಲ್ ಸ್ವಲ್ಪ ಈ ಟೈಮ್, ಮರಿ ಚಿಕ್ಕ ಟೈಮ್ನಲ್ಲಿನೂ ಬೆಳೆಯಲ್ಲಪ್ಪ, ಮತ್ತೆ ಇಷ್ಟೇ ಚಿಕ್ಕದಲ್ಲಿದೆ ಎಲ್ಲಿ ನೋಡ್ತೀನಿ ಅಂತೀರಿ, ಅಲ್ಲಿ ಏನು ಕಾಣಲ್ಲ. ಸ್ವಲ್ಪ ಬೆಳಿ ಆಮೇಲೆ, ಸ್ವಲ್ಪ ಈ ಉದ್ದ ಆಮೇಲೆ ನೋಡ್ಕೊಳ್ಳಿ. ಸೊ ಅಲ್ಲಿ ಕಂಪಲ್ಸರಿ ಲೆಗ್ ಹಿಮೋಗ್ಲೋಬಿನ್ ಈಸ್ ಕಾಮನ್ಲಿ ಪ್ರೆಸೆಂಟ್. ಆಯಿತಾ? ಇದೂ ರೆಡ್ ಕಲರ್ ಪಿಗ್ಮೆಂಟೇರಾ, ಇದೂ ಇಂಪಾರ್ಟೆಂಟೇ. ಅದಕ್ಕೆ ಹಿಮೋಗ್ಲೋಬಿನ್ ಅಂತ ಯಾಕೆ ಹೆಸರಿಟ್ಟಿದ್ದಾರೆ ಅಂದರೆ ಬಿಕಾಸ್ ಆಫ್ ಸೇಮ್ ಫಾರ್ಮುಲಾ. ಫಾರ್ಮುಲಾ ಅದೇ, ಕಲರು ಅದೇ. ಗೊತ್ತಾರ? ಸೇಮ್ ಫಾರ್ಮುಲಾ, ಸೇಮ್ ಕಲರ್. ಅದೇ ಇಂಪಾರ್ಟೆಂಟ್. ಸೊ ಬಟ್ ಹಿಮೋಗ್ಲೋಬಿನ್ ಅಂದ ತಕ್ಷಣ ವಾಟ್ ಈಸ್ ಅ ಮೇಜರ್ ಎಲಿಮೆಂಟ್ ಈಸ್ ಪ್ರೆಸೆಂಟ್? ಐರನ್ ಈಸ್ ಪ್ರೆಸೆಂಟ್. ಗೊತ್ತಾ? ಐರನ್ ಈಸ್ ಪ್ರೆಸೆಂಟ್, ದಟ್ ಈಸ್ ಇಂಪಾರ್ಟೆಂಟ್. ಅಷ್ಟೇಪ್ಪ, ಹಿಂಗೆ ಹೇಳಿದೇನಿಲ್ಲ. ಸೊ ಮೈಕೋರೈಸಾ, ಮೈಕೋರೈಸಾ ಈಸ್ ಎ ಒನ್ ಟೈಪ್ ಆಫ್ ವಿಚ್ ಒನ್ ಆ ಮ್ಯೂಚುವಲಿಸಮ್ಗೆ ಬೆಸ್ಟ್ ಎಕ್ಸಾಂಪಲ್. ಸೊ ಮೈಕೋರೈಸಾ ಈಸ್ ಅ ಫಂಗಸ್ ಈಸ್ ಕ್ಲೋಸ್ಲಿ ಅಸೋಸಿಯೇಟೆಡ್ ವಿತ್ ದ ರೂಟ್ಸ್ ಆಫ್ ಹೈಯರ್ ಪ್ಲಾಂಟ್ಸ್. ಹೈಯರ್ ಪ್ಲಾಂಟ್ಸ್ ಅಂದರೆ ಯಾವ ಪ್ಲಾಂಟ್ಸ್ ಅಪ್ಪ? ಪೈನಸ್. ಪೈನಸ್ ಪ್ಲಾಂಟ್ ಅಂತ ತಿಳ್ಕೊಳ್ಳಿ. ಹೈಯರ್ ಪ್ಲಾಂಟ್ಸ್ ಅಂದರೆ ಇಲ್ಲೇ ಬ್ರಾಕೆಟ್ನಲ್ಲಿ ಪೈನಸ್ ಪ್ಲಾಂಟ್ ಅಂತ ಬರ್ಕೊರಿ, ಪೈನಸ್ ಪ್ಲಾಂಟ್ ಅಂತ ಬರ್ಕೊರಿ. ಸೊ ಪೈನಸ್ ಪ್ಲಾಂಟ್ಸ್ನಲ್ಲಿ ಇರ್ತಾರಪ್ಪ. ಆ್ಯಂಡ್ ಓಟ್ಸ್, ಓಟ್ಸ್ ಪ್ಲಾಂಟ್ಸ್ನಲ್ಲಿ ಬೇನೇನು ಮೈಕೋರೈಸಾ ಇಸ್ ದೇರ? ಓಟ್ಸ್ ಮೇಲೇನು ಮೈಕೋರೈಸಾ ಇಸ್ ಕಂಪ್ಲೀಟ್ಲಿ ಪ್ರೆಸೆಂಟ್. ಇಟ್ಸ್ ಅ ಫಂಕ್ಷನ್ ಈಸ್ ಸೆಕೆಂಡ್ ದ ಕ್ವಶನ್ ಹಿಂಗೆ ಕೇಳ್ತಾರ. ಓಕೆ, ದ ಫಾಲೋಯಿಂಗ್ ಒನ್ ಈಸ್ ನಾಟ್ ದ ಫಂಕ್ಷನ್ ಆಫ್ ಮೈಕೋರೈಸಾ. ನಾಟ್ ದ ಫಂಕ್ಷನ್ ಆಫ್ ಮೈಕೋರೈಸಾ ಮೀನ್ಸ್ ವಾಟ್? ಯು ಹ್ಯಾವ್ ಟು ಫೈಂಡ್ ಔಟ್ ವಾಟ್ ದ ಫಂಕ್ಷನ್ಸ್. ಸರ್ನಾ, ಅಬ್ಸಾರ್ಪ್ಷನ್ ಆಫ್ ಫಾಸ್ಫರಸ್, ರೆಸಿಸ್ಟೆಂಟ್ ಟು ರೂಟ್ ಬಾನ್ ಪ್ಯಾಥೋಜನ್ಸ್, ಆ್ಯಂಡ್ ಇಟ್ ಈಸ್ ಓಕೆ, ಇಟ್ ಈಸ್ ರೆಸಿಸ್ಟೆಂಟ್ ಟು ವಿಚ್ ಒನ್? ಡ್ರಾಟ್, ರೆಸಿಸ್ಟೆಂಟ್ ಟು ಸೆಲೈನಿಟಿ. ಸೆಲೈನಿಟಿ ಆಲ್ಸೋ ಇಟ್ ಗಿವ್ ದ ರೆಸಿಸ್ಟೆಂಟ್ ದ ಸೆಲೈನಿಟಿ. ಸರ್ ಓಕೆ, ಪ್ಲಸ್ ಟೂ ಟೈಪ್ಸ್ ಆಫ್ ಮೈಕೋರೈಸಾ ಇಸ್ ದೇರ್, ಎಕ್ಟೋಮೈಕೋರೈಸಾ ಆ್ಯಂಡ್ ಎಂಡೋಮೈಕೋರೈಸಾ. ಎಂಡೋಮೈಕೋರೈಸಾನ ಏನಂತ ಕರಿತೀರಾ? ವ್ಯಾಮ್ ಅಂತ ಕರಿತೀವಿ. ವ್ಯಾಮ್ ಫುಲ್ ಫಾರ್ಮ್ ಏನವ? ವ್ಯಾಸ್ಕ್ಯುಲಾರ್ ಅರ್ಬೆಸ್ಕ್ಯುಲಾರ್ ಮೈಕೋರೈಸಾ. ಓಕೆನಾ? ಏನು ಸರ್ ವ್ಯಾಸಿಕ್ಯುಲಾರ್ ಅರ್ಬೆಸ್ಕ್ಯುಲಾರ್ ವೈಕೋರೈ? ಯಾಕಂದರೆ ವೆಸಿಕ್ಯುಲಾರ್ ಅಂದರೆ ಈ ಥರನ ವೆಸಿಕ್ಯುಲಾರ್. ಓಕೆನಾ? ಇದು ವೆಸಿಕ್ಯುಲಾರ್, ವ್ಯಾಸ್ಕ್ಯುಲಾರ್ ಅಲ್ಲ, ವೆಸಿಕ್ಯುಲಾರ್. ವೆಸಿಕ್ಯುಲಾರ್ ಅಂದರೆ ವೆಸಿಕಲ್ ಟೈಪ್, ವೆಸಿಕಲ್ಸ್ ಅಂದರೆ ಗೊತ್ತಲ್ಲ. ವೆಸಿಕ್ಯುಲಾರ್ ಅರ್ಬೆಸ್ಕ್ಯುಲಾರ್, ಅರ್ಬೆಸ್ಕ್ಯುಲಾರ್ ಅಂದರೆ ಮೀನ್ ಟ್ರೀ ಲೈಕ್, ಇಟ್ ಲುಕ್ಸ್ ಲೈಕ್ ದಿಸ್ ಲಾ, ಈ ಥರ ಒಂದು ಟ್ರೀ ಥರ ಇರುತ್ತೆ, ಅದಕ್ಕೆ ವೆಸಿಕ್ಯುಲಾರ್ ಅರ್ಬೆಸ್ಕ್ಯುಲಾರ್ ಮೈಕೋರೈಸಾ ಅಂತ ಕರಿತೀವಿ. ಬೆಸ್ಟ್ ಎಕ್ಸಾಂಪಲ್ ಈಸ್ ಗ್ಲೋಮಸ್ ರಾ, ಗ್ಲೋಮಸ್. ಗ್ಲೋಮಸ್ ಈಸ್ ದ ಬೆಸ್ಟ್ ಎಕ್ಸಾಂಪಲ್. ನಾನು ಹೇಳಿದಲ್ಲ ಗ್ಲೋಮಸ್, ಗ್ಲೋಮಸ್ ಈಸ್ ದ ಬೆಸ್ಟ್ ಎಕ್ಸಾಂಪಲ್ ಫಾರ್ ಎಂಡೋಮೈಕೋರೈಸಾ. ಎಂಡೋಮೈಕೋರೈಸಾಗ ಇಟ್ಸ್ ಅ ಒನ್ ಆಫ್ ದಿ ಬೆಸ್ಟ್ ಎಕ್ಸಾಂಪಲ್. ಓಕೆ, ಫಿನಿಶ್. ಓಕೆ, ಬಟ್ ಮೈಕ್ರೋಬ್ಸ್ನಲ್ಲಿ ಮಾತ್ರ ನೆಕ್ಸ್ಟ್ ಸಂಡೇ ಟೆಸ್ಟ್ ಇರುತ್ತಾರ. ಇದೊಂದೇ ಚಾಪ್ಟರ್ ಇನ್ಕ್ಲೂಡ್ ಮಾಡಿದ್ದೀನಿ, ಇನ್ನೊಂದು ಚಾಪ್ಟರ್ ಇನ್ಕ್ಲೂಡ್ ಮಾಡಿಲ್ಲ. ನೋಡಿ, ಬುಧವಾರ ಕಂಪ್ಲೀಟ್ ಆಯಿತು, ಇನ್ನೊಂದು 3 ದಿನ ಇದೆ, ಇನ್ನೊಂದು 3 ದಿನ ಇದೆ. ಬಟ್ ಆ 3 ದಿನದಲ್ಲಿ ಏನಾಯಿತು ಅಂದರೆ, ಇನ್ನೊಂದು ಚಾಪ್ಟರ್ ಕಂಪ್ಲೀಟ್ ಮಾಡ್ತೀನಿ, ಬಟ್ ಆ ಚಾಪ್ಟರ್ ಮಾತ್ರ ನೆಕ್ಸ್ಟ್ ಸಂಡೇ ಟೆಸ್ಟ್ಗೆ ಬರಲ್ಲ. ಕಾರಣ ಏನಂದರೆ, ಆಲ್ರೆಡಿ ಸೆಲ್ ಬಯಾಲಜಿ ಅಂತ ದೊಡ್ಡ ಚಾಪ್ಟರ್ ಇದೆ, ಮತ್ತು ಸೆಲ್ ಬಯಾಲಜಿ ಓದಬೇಕು, ಪ್ಲಸ್ ಮೈಕ್ರೋಬ್ಸು ಓದಬೇಕು, 2 ಚಾಪ್ಟರ್ಸ್. ಅದಕ್ಕೆ ಸ್ವಲ್ಪ ಕೊಡೋಣ ಅಂತ ನಾನು ಇನ್ನೊಂದು ಚಾಪ್ಟರ್ ಕೊಡ್ತಾ ಇಲ್ಲ ನೀವು. ಬಟ್ ಸ್ಕೋರ್ ಮಾತ್ರ ತುಂಬ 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 ಕಡಿಮೆ ಇದಾರ. ನಾನು ಹೇಳಿದಲ್ಲ 320 ಕಡಿಮೆ ಇದೆ ಅಂದರೆ ವೆರಿ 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 ಡೇಂಜರ್ ಅಂತ. ಯಾಕಂದರೆ 2 ಚಾಪ್ಟರ್ಸ್ನಲ್ಲಿ 320 ಅಂದರೆ ವಾಟ್ ಅಬೌಟ್ 36 ಚಾಪ್ಟರ್? ಅದು ತಿಳ್ಕೊಳ್ಳಿ ಅಷ್ಟೇ. ಅರ್ಥ ಆಯ್ತಾ? 2 ಚಾಪ್ಟರ್ಸ್ ಇರುವಾಗ ಈ ಮಾರ್ಕ್ಸ್ ಬರ್ತಾ ಇದೆ ಅಂದರೆ ವಾಟ್ ಅಬೌಟ್ ಟೋಟಲ್ ಫಸ್ಟ್ ಇಯರ್ 22 ಚಾಪ್ಟರ್ಸ್ ಆ್ಯಂಡ್ ಸೆಕೆಂಡ್ ಇಯರ್ 16 ಚಾಪ್ಟರ್, ಟೋಟಲಿ 38 ಚಾಪ್ಟರ್ಸ್. 38 ಚಾಪ್ಟರ್ನಲ್ಲಿ ಹೌ ಮೆನಿ ಮಾರ್ಕ್ಸ್ ಐ ಕ್ಯಾನ್ ಸ್ಕೋರ್ ಅಂತ ಒಂದು ಕ್ವಶನ್ ಮಾರ್ಕ್ ಕೊಡಿ, ಆಟೋಮೆಟಿಕಲಿ ಆನ್ಸರ್ ಅಲ್ಲೇ ಸಿಗುತ್ತಾರ.
ಪ್ಲೀಸ್ ಓಕೆನಾ. 300ಕ್ಕಿಂತ ಕಡಿಮೆ ಮಾತ್ರ ಆಗಲೇಬಾರದು. ಆಗ್ತಾ ಇದೆ ಅಂದರೆ ಇದು ಇಂಡಿಕೇಶನ್ ಆಫ್ ಯುವರ್ ಕೇರ್ಲೆಸ್. ನಿಮಗೆ ನಾಲೆಜ್ ಇಲ್ಲ ಅಂತ ಮಾತ್ರ ಏನು ಅನ್ಕೋಬೇಡಿ, ನಾಲೆಜ್ ಇದೆ ಬಟ್ ಅದು ಕೇರ್ಲೆಸ್. ಅರ್ಥ ಆಯ್ತಾ? ಪ್ಲಸ್ ನಾನು ಹೇಳ್ತಾ ಇದ್ದೀನಿ, ನೀವು ಅಟ್ಲೀಸ್ಟ್ 1 hour ಯು ಶುಡ್ ಅಲಾಟ್ ಫಾರ್ ದಟ್ ಒನ್ ಬಯಾಲಜಿ. 1 hour to 1 hour 10 minutes, ಅದಕ್ಕಂತ ಕಡಿಮೆ ಮಾತ್ರ ಯಾವ ಪರಿಸರದಲ್ಲಿ ನೀವು ಅಲಾಟ್ ಮಾಡಬಾರದು. ಓಕೆ, ಸೊ 1 hour ಮಿನಿಮಮ್ ಮಾತ್ರ, 1 hour 10 minutes ಮ್ಯಾಕ್ಸಿಮಮ್. ಸೊ ಮ್ಯಾಕ್ಸಿಮಮ್ 1 hour 10 minutes, ಮಿನಿಮಮ್ 1 hour ಮಾತ್ರ ಯುಟಿಲೈಸ್ ಮಾಡ್ಕೊಳ್ಳಿ. ಪ್ಲೀಸ್, 1/2 hour ಮುಗಿಸ್ತಾ ಇದ್ದೀನಿ, 40 minutes ಬಯಾಲಜಿ 90 questions ಮುಗಿಸ್ತಾ ಇದ್ದೀನಿ, 45 ಮುಗಿಸ್ತಾ ಇದ್ದೀನಿ ಅಂದರೆ ಮಾತ್ರ ಆ ಕಲ್ಚರ್ ಬೇಡ. ಓಕೆನಾ? ಇಟ್ ಈಸ್ ಇಂಡಿಕೇಶನ್ ದಟ್ ಒನ್ ಲಾಸ್ ಆಫ್ ಮಾರ್ಕ್ಸ್ ಇನ್ ಬಯಾಲಜಿ. ಯಾಕೆಂದರೆ ಬಯಾಲಜಿ ಆಲ್ಸೋ ಇಂಪಾರ್ಟೆಂಟ್ ಚಾಪ್ಟರ್, ಮೇನ್ಲಿ ಇಟ್ ಈಸ್ ಓನ್ಲಿ ಹ್ಯಾವಿಂಗ್ ದ ಮೋರ್ ವೈಟೇಜ್ ಆಲ್ಸೋ ದೇರ್ ಇನ್ ಬಯೋ ಆರ್ ಇನ್ ದ ನೀಟ್. ಅಲ್ಲ, ಓಕೆ, ಸೊ ಕೇರ್ಲೆಸ್ ಮಾಡಬೇಡಿ, ಕೇರ್ಲೆಸ್ ಮಾಡಬೇಡಿ. ಹ್ಞೂ, ಉದಯ್ ನೆಕ್ಸ್ಟ್ ಟೈಮ್ 200ಗೆ ಮೇಲೆ ಬರಬೇಕಷ್ಟೇ. ಅಷ್ಟೇನಾ? 200ಗಲ್ಲ ಸರ್, ಚೇಂಜ್ ಮಾಡಿ ಸರ್. ಏನು ಡಟ್ಟಿ ಫೆಲೋ ನೋಡಿ.